ನಮಸ್ಕಾರ ವಿದ್ಯಾರ್ಥಿಗಳೇ, ನಾವು ಕಳೆದ ತರಗತಿಯಲ್ಲಿ ರಿಪೋರ್ಟಿಂಗ್ನ ಬೇರೆ ಬೇರೆ ವಿಧಗಳ ಬಗ್ಗೆ ಡಿಸ್ಕಷನ್ಸನ್ನು ಚರ್ಚೆಯನ್ನು ಮಾಡ್ತಾ ಇದ್ವಿ. ಅದರಲ್ಲೂ ಕೂಡ ನಾವು ಲೀಗಲ್ ರಿಪೋರ್ಟಿಂಗು, ಕೋರ್ಟ್ ರಿಪೋರ್ಟಿಂಗು, ಹಾಗೆಯೇ ಕಲ್ಚರ್ ರಿಪೋರ್ಟಿಂಗು, ಲೆಜಿಸ್ಲೇಚರ್ ರಿಪೋರ್ಟಿಂಗು, ಪೊಲಿಟಿಕಲ್ ರಿಪೋರ್ಟಿಂಗ್, ಹೀಗೆ ನಾನಾ ರೀತಿಯಾಗಿರ್ತಕ್ಕಂತಹ ರಿಪೋರ್ಟಿಂಗ್ಗಳ ಬಗ್ಗೆ ಕೂಡ ನಾವು ಕಳೆದ ತರಗತಿಯಲ್ಲಿ ಡಿಸ್ಕಸ್ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ಎನ್ವಿರಾನ್ಮೆಂಟಲ್ ರಿಪೋರ್ಟಿಂಗ್ ಬಗ್ಗೆ ಡಿಸ್ಕಸ್ ಮಾಡೋಣ. ಎನ್ವಿರಾನ್ಮೆಂಟಲ್ ರಿಪೋರ್ಟಿಂಗ್ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಪರಿಸರದ ಬಗ್ಗೆ ಕುರಿತಾಗಿ ನಾವು ವರದಿಗಳನ್ನು ಮಾಡ್ತಕ್ಕಂಥದ್ದು. ಪರಿಸರದ ಕುರಿತಾಗಿ ನಾವು ಯಾಕೆ ಪರಿಸರದ ಕುರಿತಾಗಿ ವರದಿಗಳನ್ನು ಮಾಡಬೇಕು, ಮಾಧ್ಯಮಗಳಲ್ಲಿ ನಾವು ಯಾಕೆ ಈ ಎನ್ವಿರಾನ್ಮೆಂಟಲ್ ಇಶ್ಯೂಸ್ಗಳ ಬಗ್ಗೆ ಡಿಸ್ಕಷನ್ಸನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಇವತ್ತು ಡಿಸ್ಕಸ್ ಮಾಡುವ. ಸೊ ಎನ್ವಿರಾನ್ಮೆಂಟಲ್ ರಿಪೋರ್ಟಿಂಗ್, ಸೊ ಇಟ್ ಈಸ್ ದ ಕಮ್ಯುನಿಕೇಷನ್ ಆಫ್ ಎನ್ವಿರಾನ್ಮೆಂಟಲ್ ಪರ್ಫಾರ್ಮೆನ್ಸ್ ಇನ್ಫಾರ್ಮೇಷನ್ ಬೈ ಆ್ಯನ್ ಆರ್ಗನೈಸೇಷನ್ ಟು ಇಟ್ಸ್ ಸ್ಟೇಕ್ ಹೋಲ್ಡರ್ಸ್. ಅಂದರೆ ಈ ಇನ್ಫಾರ್ಮೇಷನ್ ಬಗ್ಗೆ, ಅಂದರೆ ಎನ್ವಿರಾನ್ಮೆಂಟಲ್ ಬಗ್ಗೆ ಯಾವ ರೀತಿ ಏನಾಗ್ತಾ ಇದೆ ನಮ್ಮ ನಡುವೆ, ನಮ್ಮ ಸುತ್ತಮುತ್ತ ಏನೆಲ್ಲ ಬದಲಾವಣೆಗಳು ಆಗ್ತಾ ಇದೆ, ಏನೆಲ್ಲ ಪೊಲ್ಯೂಷನ್ಸ್ಗಳಾಗಿರಬಹುದು ಅಥವಾ ಇನ್ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳಿರಬಹುದು ಅಥವಾ ಯಾವುದೋ ಇದು ಏನು ನಮ್ಮ ಏನು ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ಗಳಲ್ಲಿ ಯಾರಾದರೂ ಸೆಲೆಬ್ರಿಟೀಸ್ಗಳು ಅಥವಾ ಕಾಮನ್ ಪೀಪಲ್ಗಳಿರ್ಬೋದು, ಅವ್ರುಗಳಿಗೆ ಯಾರಾದರೂ ಕೂಡ ವೈಲ್ಡ್ ಲೈಫ್ಗಳ ಮೇಲೆ ಏನಾದರೂ ಹಾರ್ಮ್ ಮಾಡಿದರೆ ಅವುಗಳ ಬಗ್ಗೆ ನಾವು ಇನ್ಫಾರ್ಮೇಷನ್ಸನ್ನು ತಿಳ್ಕೊಳ್ಬೇಕಾಗಿದೆ. ಎನ್ವಿರಾನ್ಮೆಂಟಲ್ ಪರ್ಫಾರ್ಮೆನ್ಸ್ ಹೇಗೆ ನಡೀತಾ ಇದೆ, ಲೈಕ್ ಮಳೆ ಹೇಗೆ ಬರುತ್ತೆ ಮತ್ತು ಮಳೆ ಯಾಕೆ ಬರ್ತಾ ಇಲ್ಲ, ಸಪೋಸ್ ಫ್ಲಡ್ ಅಂತ ಹೇಳಿ ಆಗೋದಾದರೆ ಯಾಕೆ ಆಗುತ್ತೆ, ಏನೆಲ್ಲ ಸಮಸ್ಯೆಗಳಾಗುತ್ತೆ. ಸೊ ಹೀಗೆ ನಮ್ಮ ಪ್ರತಿ ನಿತ್ಯವೂ ಕೂಡ ಏನೆಲ್ಲ ಆಗತ್ತೆ ಅವುಗಳಲ್ಲದರ ನಮ್ಮ ಸುತ್ತಮುತ್ತ ಕೂಡ ಏನೆಲ್ಲ ಆಗತ್ತೆ ಅವುಗಳ ಬಗ್ಗೆ ಕೂಡ ನಾವು ಇನ್ಫಾರ್ಮೇಷನ್ಸನ್ನು ಕಮ್ಯುನಿಕೇಟ್ ಮಾಡಬೇಕಾಗತ್ತೆ. ಲೈಕ್ ಫಾರ್ಮರ್ಸ್ ಕಮ್ಯುನಿಟಿಗಳು ವೆಯ್ಟ್ ಮಾಡ್ತಾ ಇರ್ತಾರೆ ಈ ವೆದರ್ ರಿಪೋರ್ಟ್ಗಳನ್ನು ನೋಡ್ಕೊಳ್ಳಿಕ್ಕೆ, ಏನು ಮಳೆ ಬರತ್ತಾ ಅಥವಾ ಬಿಸಿಲು ಬರತ್ತಾ, ಮಳೆ ಯಾವಾಗ ಬರುತ್ತೆ, ಯಾವಾಗ ಸ್ಟಾಪ್ ಆಗುತ್ತೆ, ಸೊ ಯಾವಾಗ ಈ ಥರ ಮುಂಗಾರು ಹಿಂಗಾರುಗಳು ಯಾವಾಗ ಬರುತ್ತೆ, ನಾವು ಯಾವಾಗ ಈ ಥರ ಕ್ರಾಪ್ಗಳನ್ನು ಹಾಕಬಹುದು ಅಂತ ಅನ್ನೋ ಇನ್ಫಾರ್ಮೇಷನ್ಸ್ಗಳು ಕೂಡ ಅವರು ವೆಯ್ಟ್ ಮಾಡ್ತಾರೆ. ಸೊ ಹಾಗೆ ನಮಗೆ ಸೊ ಅಲ್ಲಿ ಅದಕ್ಕೆ ಅದರದೇ ಆಗಿರ್ತಕ್ಕಂತಹ ಎನ್ವಿರಾನ್ಮೆಂಟಲ್ ಬಗ್ಗೆ, ಎನ್ವಿರಾನ್ಮೆಂಟ್ ಬಗ್ಗೆ, ಪರಿಸರಗಳ ಕುರಿತಾಗಿ ಒಂದಷ್ಟು ಕನ್ಸರ್ನ್ ಇರತಕ್ಕಂತಹ ಒಂದಷ್ಟು ಅದರದೇ ಆಗಿರ್ತಕ್ಕಂತಹ ರೀಡರ್ಸ್ಗಳು ಮತ್ತು ವ್ಯೂವರ್ಸ್ಗಳು ಕೂಡ ಅಲ್ಲಿ ಇರ್ತಕ್ಕಂಥದ್ದು. ಅವರುಗಳು ಕೂಡ ಈ ಥರ ಎನ್ವಿರಾನ್ಮೆಂಟಲ್ ಇಶ್ಯೂಸ್ಗಳನ್ನು ನಮ್ಮ ಮಾಧ್ಯಮಗಳ ಮೂಲಕ ಕೇಳೋದಕ್ಕೆ ಇಷ್ಟವನ್ನು ಪಡ್ತಾರೆ. ಅದರ ಮೂಲಕ ನಾವು ಒಂದಷ್ಟು ಜನಕ್ಕೆ ಅವೇರ್ನೆಸ್ಸನ್ನು ಮೂಡಿಸ್ಬೋದು, ಹಾಗೆ ಅವ್ರನ್ನ ಎಜುಕೇಟ್ ಮಾಡ್ತಕ್ಕಂತಹ ಕೆಲಸವನ್ನು ಕೂಡ ನಾವು ಮಾಡ್ಬೋದು. ಈಗ ನಮ್ಮಲ್ಲಿ ಆಗ್ತಾ ಇರ್ತಕ್ಕಂತಹ ಎನ್ವಿರಾನ್ಮೆಂಟಲ್ಲಿ ಏನೆಲ್ಲ ಪೊಲ್ಯೂಷನ್ಸ್ಗಳಾಗ್ತಾ ಇದ್ದಾವೆ, ಲೈಕ್ ವಾಟರ್ ಪೊಲ್ಯೂಷನ್ಸ್ ಇರ್ಬೋದು, ಏರ್ ಪೊಲ್ಯೂಷನ್ಸ್ ಇರ್ಬೋದು, ಸೊ ಹೀಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಪೊಲ್ಯೂಷನ್ಸ್ಗಳು ಏನು ಆಗ್ತಾ ಇದೆ ಅವುಗಳ ಬಗ್ಗೆ ನಾವು ಇನ್ಫಾರ್ಮೇಷನ್ಸ್ ಕೊಡಬೇಕಾಗುತ್ತೆ. ಮತ್ತು ಅದರ ಜೊತೆ ಜೊತೆಗೆ ನಾವು ಬರೀ ಪೊಲ್ಯೂಷನ್ಸ್ಗಳ ಬಗ್ಗೆ ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅವುಗಳಿಗೆ ಒಂದಷ್ಟು ಸಲ್ಯೂಷನ್ಸನ್ನು ಕೂಡ ಕೊಡಬೇಕಾಗುತ್ತೆ. ಸೊ ಅದರ ಮೂಲಕ ನಮ್ಮ ಸುತ್ತಮುತ್ತ ನಮ್ಮ ಜನಗಳು, ನಮ್ಮ ಎನ್ವಿರಾನ್ಮೆಂಟಲ್ಲಿ ಏನಾಗ್ತಾ ಇದೆ, ನಮ್ಮ ಪ್ಲ್ಯಾನೆಟಲ್ಲಿ ಏನಾಗ್ತಾ ಇದೆ, ಇನ್ ಅಪ್ಕಮಿಂಗ್ ಡೇಸ್ ಏನೆಲ್ಲ ಚೇಂಜಸ್ನ ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ, ಏನೆಲ್ಲ ಬದಲಾವಣೆಗಳು ಆಗುತ್ತೆ ಅವುಗಳ ಬಗ್ಗೆಯೂ ಕೂಡ ನಾವು ಇನ್ಫಾರ್ಮೇಷನ್ಸನ್ನು ನಮ್ಮ ರೀಡರ್ಸ್ಗಳಿಗೆ, ನಮ್ಮ ವ್ಯೂವರ್ಸ್ಗಳಿಗೆ ನಾವು ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಕೂಡ ಆಗಿದೆ. ಸೊ ಎನ್ವಿರಾನ್ಮೆಂಟಲ್ ಜರ್ನಲಿಸ್ಟ್ ಆರ್ ಎಕ್ಸ್ಪೆಕ್ಟೆಡ್ ಟು ಬಿ ಅಡ್ವೊಕೇಟ್ಸ್ ಫಾರ್ ಚೇಂಜಸ್ ಟು ಇಂಪ್ರೂವ್ ದ ಕ್ವಾಲಿಟಿ ಆಫ್ ದ ಪ್ಲಾನೆಟ್. ಅಫ್ಕೋರ್ಸ್ ಇಲ್ಲಿ ಜರ್ನಲಿಸ್ಟ್ಗಳು ಯಾವತ್ತೂ ಕೂಡ ಏನೇನೋ ಬದಲಾವಣೆಗಳನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಂದರೆ ಒಂದು ರೀತಿಯ ಚೇಂಜಸ್ ಏನು ಆಗ್ತಾ ಇದೆ ಆ ಚೇಂಜಸ್ನ ಅವ್ರು ಹೇಳೋದಕ್ಕೆ ಸಾಧ್ಯವೇ ಹೊರತು, ಸಪೋಸ್ ಈ ರೀತಿಯ ಸಮಸ್ಯೆಗಳ ಮುಂದೆ ಒನ್ ಫೈನ್ ಡೇ ಆಗಬಹುದು ಸಮಸ್ಯೆಗಳಾಗಲಿ, ಲೈಕ್ ಪ್ಯೂರ್ ಡ್ರಿಂಕಿಂಗ್ ವಾಟರ್ ನಮಗೆ ಸ್ಕೇರ್ಸಿಟಿ ಶುರುವಾಗ್ಬೋದು, ಫುಡ್ ಸ್ಕೇರ್ಸಿಟಿ ಶುರುವಾಗ್ಬೋದು, ಅಥವಾ ಇನ್ಯಾವುದೋ ರೀತಿಯ ನಮಗೆ ಏರ್ ಕ್ವಾಲಿಟಿ ಕಡಿಮೆ ಆಗ್ಬೋದು, ಅಥವಾ ಸೊ ಇನ್ಯಾವುದೋ ರೀತಿಯ ನಮಗೆ ಪೊಲ್ಯೂಷನ್ಸ್ಗಳು ಪ್ರಾಬ್ಲಮ್ ಆಗುತ್ತೆ, ಅವುಗಳ ಬಗ್ಗೆ ನಮಗೆ ಎಜುಕೇಟ್ ಮಾಡ್ತಾರೆ, ಅವೇರ್ನೆಸ್ಸನ್ನು ಮೂಡಿಸ್ತಾರೆ. ಸೊ ಅದರ ಮೂಲಕ ನಾವೊಂದಷ್ಟು ಕ್ವಾಲಿಟಿ ಆಫ್ ಲೈಫನ್ನು ಇಂಪ್ರೂವ್ ಮಾಡಲಿಕ್ಕೆ ಕೂಡ ನಮಗೆ ಅವಕಾಶಗಳು ಕೂಡ ಆಗುತ್ತೆ. ಹಾಗಂತೇಳಿ ಜರ್ನಲಿಸ್ಟ್ಗಳನ್ನೇ ಎನ್ವಿರಾನ್ಮೆಂಟನ್ನು ಅವ್ರು ತೊಗೊಂಡು ಅವ್ರಿಗೆ ಜವಾಬ್ದಾರಿ ಇಲ್ವಾ, ಹೊರಗಾದ್ರೆ ಕ್ಲೀನ್ ಮಾಡಬಾರ್ದ ಅಂಥೇಳಿ ಅಂದ್ಕೊಳ್ಬೋದು, ಖಂಡಿತವಾಗ್ಲೂ ಕೂಡ ಹೌದು. ಆದರೆ ಎಲ್ಲ ಜರ್ನಲಿಸ್ಟ್ಗಳು ಅಂತ ಊಟ ಅಂದ್ರೆ ಕ್ಷಣಕ್ಕೆ ಎಂಟೈರ್ ಎನ್ವಿರಾನ್ಮೆಂಟನ್ನು ಅವರು ಕ್ಲೀನಾಗಿಡ್ತಾರೆ, ದೇ ಆರ್ ನಾಟ್ ದ ಎನ್ವಿರಾನ್ಮೆಂಟಲಿಸ್ಟ್. ನೆನಪಿರಲಿ, ಅವ್ರು ಯಾರೂ ಕೂಡ ಪರಿಸರ ತಜ್ಞರ್ ಅಲ್ಲ. ಆದರೆ ಪರಿಸರದ ಕುರಿತಾಗಿ, ಪರಿಸರದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾ ಇದೆ, ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಏನು ಬದಲಾವಣೆಗಳಾಗ್ತಾ ಇದೆ ಅವುಗಳ ಬಗ್ಗೆ, ಅವುಗಳ ಕುರಿತಾಗಿ ನಾವು ಮಾಹಿತಿಯನ್ನು ಕೊಡ್ತೇವೆ, ಅವುಗಳ ಕುರಿತಾಗಿ ಒಂದು ಅವೇರ್ನೆಸ್ಸನ್ನು, ಜಾಗೃತಿಯನ್ನು ಮೂಡಿಸ್ತೇವೆ, ಅವ್ರಿಗೆ ಎಜುಕೇಟ್ ಮಾಡ್ತೇವೆ.
ಮಾಡ್ತೇವೆ ಅವುಗಳ ಮೂಲಕ ಒಂದಷ್ಟು ಸೊಸೈಟಿಯಲ್ಲಿ ಅಥವಾ ಎನ್ವಿರಾನ್ಮೆಂಟ್ನಲ್ಲಿ ಒಂದಷ್ಟು ಚೇಂಜನ್ನು ತರಲಿಕ್ಕೆ ನಾವು ಇನಿಷಿಯೇಟನ್ನು ಕೂಡ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಥರ ಬದಲಾವಣೆ, ಈ ರೀತಿಯ ಸಮಸ್ಯೆಗಳಾಗ್ತಾ ಇದೆ, ನೀವು ಎಚ್ಚೆತ್ಕೊಳ್ಳಿ. ಇನ್ ಅಪ್ಕಮಿಂಗ್ ಡೇ ಸ್ವಲ್ಪ ವಾಟರ್ ಸ್ಕೇರ್ಸಿಟಿ ಶುರುವಾಗ್ತಾ ಇದೆ, ನಾವು ಯೂಸ್ ಮಾಡ್ತಕ್ಕಂತಹ ವಾಟರ್ನ ಸ್ವಲ್ಪ ಯೂಸೇಜನ್ನು ಕಡಿಮೆ ಮಾಡಬೇಕಾಗತ್ತೆ, ಅಥವಾ ಪ್ಯೂರ್ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿಗಳು ನಮಗೆ ಕಮ್ಮಿ ಆಗ್ತಾ ಇದೆ. ಸೊ ಹಾಗಾಗಿ ಅವುಗಳನ್ನು ಉಳಿಸ್ಬೇಕಾಗಿದೆ. ಹಾಗೆ ವೈಲ್ಡ್ ಲೈಫ್ಗಳು ಕೂಡ ಇವತ್ತು ಸಾಕಷ್ಟು ಮರೆ ಆಗ್ತಾ ಇದೆ, ಎಲ್ಲವೂ ಕಣ್ಮರೆ ಆಗ್ತಾ ಇದೆ. ಮನುಷ್ಯ ತನ್ನ ಸ್ವಾರ್ಥಕ್ಕೆ ಫಾರೆಸ್ಟನ್ನೆಲ್ಲ ಡಿಫಾರೆಸ್ಟೇಷನ್ಗಳು ಮಾಡ್ತಾ ಇದ್ದಾನೆ, ಕಾಡನ್ನೆಲ್ಲ ಕಡಿದು ಕಾಂಕ್ರೀಟ್ ಕಾಡುಗಳನ್ನಾಗಿ ಅವುಗಳನ್ನು ಕನ್ವರ್ಟ್ ಮಾಡ್ತಾ ಇದ್ದಾನೆ. ಬಿಲ್ಡಿಂಗ್ಗಳು ಹೇಳ್ತಾ ಇದೆ, ನಗರಗಳೆಲ್ಲವೂ ಕೂಡ ಸಾಕಷ್ಟು ತುಂಬ ಎಕ್ಸ್ಪ್ಯಾನ್ಷನ್ ಆಗ್ತಾ ಇದೆ. ಅವುಗಳ ಬಗ್ಗೆ ಕೂಡ ಅವೇರ್ನೆಸ್ಸನ್ನು ಮೂಡಿಸ್ಬೇಕಾಗತ್ತೆ. ನ್ಯಾಚುರಲ್ ಆಗಿರ್ತಕ್ಕಂತಹ ರಿಸೋರ್ಸಸ್ಸನ್ನು ಇನ್ನೂ ಕೂಡ ನಾವು ನೆಕ್ಸ್ಟ್ ಜನ್ರೇಷನ್ಗೆ ಸಸ್ಟೈನಬಲ್ ಡೆವಲಪ್ಮೆಂಟ್ ರೀತಿಯಲ್ಲಿ ಮುಂದಿನ ಜನ್ರೇಷನ್ಗೆ ಅವುಗಳನ್ನೆಲ್ಲವನ್ನೂ ಕೂಡ ತೆಗೆದುಕೊಂಡು ಹೋಗುವ ಕೆಲಸಗಳು ಕೂಡ ಅಲ್ಲಿ ಆಗಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಜರ್ನಲಿಸ್ಟ್ಗಳ ರೋಲ್ ಅಂತಕ್ಕಂಥದ್ದು ಇಲ್ಲಿರುತ್ತೆ. ಅವುಗಳ ಕುರಿತಾಗಿ ಇಲ್ಲಿ ಆಗ್ತಕ್ಕಂತಹ ಸಮಸ್ಯೆಗಳಿರ್ಬೋದು, ಅಥವಾ ಮತ್ತೊಂದು ಸಲ್ಯೂಷನ್ಸ್ಗಳ ಬಗ್ಗೆ ಹೇಳ್ತಕ್ಕಂಥದ್ದು ಇರ್ಬೋದು, ಅಥವಾ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು ಇರ್ಬೋದು, ಎಜುಕೇಟ್ ಮಾಡ್ತಕ್ಕಂಥದ್ದು, ಇನ್ಫಾರ್ಮೇಷನ್ಸ್ಗಳನ್ನು ಪಾಸ್ ಮಾಡ್ತಕ್ಕಂಥದ್ದು, ಈ ರೀತಿಯ ಕೆಲಸಗಳನ್ನು ಕೂಡ ಅಲ್ಲಿ ಮಾಡಬೇಕಾಗತ್ತೆ. ಸೊ ಎಜುಕೇಟ್ ಪೀಪಲ್ ಅಬೌಟ್ ದ ಸೀರಿಯಸ್ ಸ್ಟೇಟ್ ಆಫ್ ದ ಎನ್ವಿರಾನ್ಮೆಂಟ್ ಅಲ್ಲಿ ನಾವು ಎಜುಕೇಟ್ ಮಾಡಬೇಕಾಗಿದೆ. ನಾನು ಈಗಾಗಲೇ ಹೇಳಿದ ಹಾಗೆ ಜನಗಳಿಗೆ ನಾವು ಮಾಹಿತಿ ಕೊಡಬೇಕಾಗಿದೆ, ಅವರಿಗೆ ಶಿಕ್ಷಣ ಕೊಡಬೇಕಾಗಿದೆ. ಆ ಮೂಲಕ ನಮ್ಮ ಎನ್ವಿರಾನ್ಮೆಂಟ್ನಲ್ಲಿ, ನಮ್ಮ ಪರಿಸರದಲ್ಲಿ ಏನೆಲ್ಲ ಗಂಭೀರವಾಗಿರ್ತಕ್ಕಂತಹ ಸಮಸ್ಯೆಗಳಾಗ್ತಾ ಇದೆ, ಗಂಭೀರ ಪರಿಣಾಮಗಳು ಬೀರ್ತಾ ಇದೆ, ಅವುಗಳ ಬಗ್ಗೆ ನಾವು ಹೇಳಬೇಕಾಗಿದೆ. ಅವುಗಳ ಕುರಿತಾಗಿ ನಾವು ನಮ್ಮ ಜನಕ್ಕೆ ಎಜುಕೇಟ್ ಮಾಡಬೇಕಾಗಿದೆ. ಆ ಮೂಲಕ ನಮ್ಮ ಪಾತ್ರ ಅಂದರೆ ಮಾಧ್ಯಮಗಳ ಪಾತ್ರ ಇಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು. ಯಾಕಂದರೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಮಾಧ್ಯಮ ಅಂತಕ್ಕಂಥದ್ದು ಸಾಕಷ್ಟು ಪರಿಣಾಮಕಾರಿಯಾಗಿರ್ತಕ್ಕಂತಹ ಒಂದು ಮಾಧ್ಯಮ ಅಂತ ಹೇಳಿದೆ, ಆಗಲೇ ಅದು ಸಾಕಷ್ಟು ಗುರುತಿಸ್ಕೊಂಡಿರ್ತಕ್ಕಂಥದ್ದು ಕೂಡ ಆಗಿದೆ. ಸೊ ಹಾಗಾಗಿ ಮಾಧ್ಯಮಗಳ ಮೂಲಕ ನಾವು ಮೆಸೇಜನ್ನು ಕೊಡೋದ್ರಿಂದ, ಇನ್ಫಾರ್ಮೇಷನ್ಸ್ಗಳನ್ನು ಕೊಡೋದ್ರಿಂದ ಜನಕ್ಕೆ ಇನ್ನಷ್ಟು ಕೂಡ ಮಾಹಿತಿ ಸಿಕ್ಕತ್ತೆ, ಅವರು ಇನ್ನಷ್ಟು ಎಜುಕೇಟ್ ಆಗೋದಕ್ಕೆ ಕೂಡ ಅವಕಾಶ ಆಗತ್ತೆ. ಅದರ ಮೂಲಕ ಅವರು ಕೂಡ ನಮ್ಮ ಎನ್ವಿರಾನ್ಮೆಂಟನ್ನು ಪ್ರೊಟೆಕ್ಟ್ ಮಾಡೋ ನಿಟ್ಟಿನಲ್ಲಿ ಸೆಲ್ಫ್ ಕಾಂಟ್ರಿಬ್ಯೂಷನನ್ನು ಕೊಡೋದಕ್ಕೂ ಕೂಡ ಶುರು ಮಾಡ್ತಾರೆ ಆ ನಿಟ್ಟಿನಲ್ಲಿ. ಸೊ ಆ ರೀತಿ ಆಗೋದ್ರಿಂದ ಒಂದು ಸಣ್ಣ ಸಣ್ಣ ಕಾಂಟ್ರಿಬ್ಯೂಷನ್ಸ್ಗಳು ಕೂಡ ದೊಡ್ಡ ಮಟ್ಟದಲ್ಲಿ ಒಂದು ಫೈನ್ ಡೇ ಕೆಲಸ ಮಾಡ್ತಕ್ಕಂತಹ ಸಾಧ್ಯತೆಗಳು ಕೂಡ ಅಲ್ಲಿ ಇರುತ್ತೆ. ಸೊ ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಮಾಧ್ಯಮಗಳು ಕೂಡ ಒಂದಷ್ಟು ಇನಿಷಿಯೇಟಿವ್ಸ್ಗಳನ್ನು ತೊಗೊಳ್ಬೇಕಾಗತ್ತೆ, ಕೆಲಸವನ್ನು ಮಾಡಬೇಕಾಗತ್ತೆ. ಈಗ ಈ ಥರ ಬಗ್ಗೆ ಎನ್ವಿರಾನ್ಮೆಂಟನ್ನು ಪ್ರೊಟೆಕ್ಟ್ ಮಾಡ್ತಿರೋರ ಬಗ್ಗೆ ಇರಬಹುದು, ಅಥವಾ ಯಾವ್ದೋ ಹೊಸ ರೀತಿಯಲ್ಲಿ ಅವರೇನೋ ಸೊಸೈಟಿಗೆ ಅಥವಾ ಎನ್ವಿರಾನ್ಮೆಂಟ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ, ಗೋ ಗ್ರೀನ್ ಅಂತ ಹೇಳಿನೋ ಒಂದಷ್ಟು ಕ್ಯಾಂಪೇನ್ಸ್ಗಳನ್ನು ಮಾಡ್ತಕ್ಕಂಥದ್ದು ಇರಬಹುದು, ಅವುಗಳ ಬಗ್ಗೆ ಕೂಡ ನಾವು ಇನ್ಫಾರ್ಮೇಷನ್ಸ್ಗಳನ್ನು ಕೊಡಬೇಕಾಗತ್ತೆ. ಅದರ ಮೂಲಕ ಅದನ್ನು ನೋಡಿಕೊಂಡು ಮತ್ತೊಬ್ಬರು ಪ್ರೇರೇಪಣೆ ಅವರು ಕೂಡ ಅವರು ಕೂಡ ಅದರಲ್ಲಿ ಇನ್ಸ್ಪಿರೇಷನನ್ನು ತೊಗೊಂಡು ಅವರು ಕೂಡ ಈ ಥರದ ಕೆಲಸಗಳಲ್ಲಿ ಕೂಡ ಇನ್ವಾಲ್ವ್ ಆಗಲಿಕ್ಕೆ ಕೂಡ ಸಾಕಷ್ಟು ಅವಕಾಶಗಳು ಕೂಡ ಆಗತ್ತೆ. ಸೊ ದೆನ್ ಯೂಸ್ ದ ಪವರ್ ಆಫ್ ದ ನ್ಯೂಸ್ ಮೀಡಿಯಾ ಟು ಬ್ರಿಂಗ್ ಅಬೌಟ್ ದ ಚೇಂಜಸ್ ಟು ಇಂಪ್ರೂವ್ ದ ಕ್ವಾಲಿಟಿ ಆಫ್ ಏರ್, ವಾಟರ್, ವೈಲ್ಡ್ ಲೈಫ್ ಆ್ಯಂಡ್ ನ್ಯಾಚುರಲ್ ರಿಸೋರ್ಸಸ್. ನಾವು ನಾನೀಗಾಗಲೇ ಹೇಳಿದ ಹಾಗೆ ಈ ನ್ಯೂಸ್ ಮೀಡಿಯಾ ಅಂತಕ್ಕಂಥದ್ದು ಅಥವಾ ಮಾಧ್ಯಮ ಅಂತಕ್ಕಂಥ ಸುದ್ದಿ ಮಾಧ್ಯಮಗಳು ಏನಿದ್ದಾವೆ ಅವುಗಳೊಂದು ಪವರ್ಫುಲ್ ಟೂಲ್ ಆಗಿರ್ತಕ್ಕಂಥ, ತುಂಬ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಆಯುಧಗಳು ಅಂತಲೇ ಕೂಡ ನಾವು ಹೇಳ್ಬೋದು. ಸೊ ಅವುಗಳ ಮೂಲಕ ಈ ಒಂದು ಮಾಧ್ಯಮಗಳನ್ನು ತುಂಬ ಎಫೆಕ್ಟಿವ್ ಆಗಿ ತುಂಬ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳೋದ್ರ ಮೂಲಕ ನಮ್ಮ ಸಮಾಜದಲ್ಲಿ, ನಮ್ಮ ಪರಿಸರದಲ್ಲಿ ನಾವು ಸಾಕಷ್ಟು ಬದಲಾವಣೆಗಳನ್ನು ತರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗ ಅದರಲ್ಲಿ ನಮ್ಮ ಏನು ಹೇಳಿದ್ ನಾನು ಈಗಾಗಲೇ ಹೇಳಿದ ಹಾಗೆ ಏರ್ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ತಕ್ಕಂಥದ್ದು, ಅಂದರೆ ಏರ್ ಕ್ವಾಲಿಟಿ ಇಂಪ್ರೂವ್ ಆಗಬೇಕು ಅಂತಂದರೆ ನಾವು ಹೆಚ್ಚು ಹೆಚ್ಚು ವೆಹಿಕಲ್ಸ್ಗಳನ್ನು ಯೂಸ್ ಮಾಡೋದನ್ನು ಕಡಿಮೆ ಮಾಡಬೇಕು, ಹೆಚ್ಚು ವಾಕಿಂಗನ್ನು ಮಾಡಬೇಕಾಗತ್ತೆ, ಹೆಚ್ಚು ಸೈಕಲ್ಸ್ಗಳನ್ನು ಬಳಸ್ತಕ್ಕಂಥದ್ದು. ಸೊ ಹೀಗೆ ಇವುಗಳನ್ನು ನಾವು ಹೆಚ್ಚು ಹೆಚ್ಚು ಮಾಡಬೇಕಾಗತ್ತೆ. ಮತ್ತು ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡಬೇಕು, ಅದರ ಮೂಲಕ ನಮ್ಮ ಏರ್ ಅಂತಕ್ಕಂಥದ್ದು ಅಥವಾ ನಮ್ಮ ಎನ್ವಿರಾನ್ಮೆಂಟ್ ಏನಿದೆ, ನಮಗೆ ಶುದ್ಧವಾದ ಗಾಳಿ ಕೂಡ ಉಸಿರಾಡೋದಕ್ಕೆ ಸಿಕ್ಕತ್ತೆ. ಹಾಗೆಯೇ ಕೂಡ ನಾವು ನೀರು ತುಂಬ ಇಂಪಾರ್ಟೆಂಟ್. ಪ್ರತಿಯೊಬ್ಬ ಜೀವಿಗೂ ಕೂಡ ಭೂಮಿ ಮೇಲೆ ಇರ್ತಕ್ಕಂತಹ ಪ್ರತಿಯೊಂದು ಜೀವಿಗೂ ಕೂಡ ನೀರು ಅಂತಕ್ಕಂತಹದ್ದು ತುಂಬ ಪ್ರಮುಖವಾಗಿ ಇರ್ತಕ್ಕಂಥ ಒಂದು ಅಂಶಗಳಲ್ಲಿ ಒಂದು. ಸೊ ಮನುಷ್ಯ ನೀರಿಲ್ಲದೆ ಕೂಡ ಬದುಕೋದಕ್ಕೆ ಸಾಧ್ಯ ಇಲ್ಲ. ನಾಟ್ ಓನ್ಲಿ ಹ್ಯೂಮನ್ ಬೀಯಿಂಗ್, ಯಾವುದೇ ಪ್ರಾಣಿಗಳಾಗಿರ್ಬೋದು, ವೈಲ್ಡ್ ಲೈಫ್ ಆಗಿರ್ಬೋದು, ಅಥವಾ ಯಾವುದೇ ಜಲಚರಗಳಾಗಿರ್ಬೋದು, ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರಾಣಿಗಳು ಕೂಡ ಅಲ್ಲಿ, ಪಕ್ಷಿಗಳು ಕೂಡ ಅಲ್ಲಿ ಆಗಿರಬಹುದು. ಸೊ ಅವುಗಳೆಲ್ಲದಕ್ಕೂ ಕೂಡ ನೀರು ಮತ್ತು ಗಾಳಿ ಅವುಗಳೆಲ್ಲವೂ ಕೂಡ ತುಂಬ ಬೇಸಿಕ್ ನೀರುಗಳು ಕೂಡ ಆಗಿರ್ತವೆ. ಸೊ ಹಾಗಾಗಿ ಇವುಗಳನ್ನು ಮತ್ತು ನಮ್ಮ ವೈಲ್ಡ್ ಲೈಫನ್ನು ನಾವು ಉಳಿಸ್ತಕ್ಕಂಥದ್ದು ಕೂಡ ನಮ್ಮ
ಜವಾಬ್ದಾರಿ ಕೂಡ ಆಗಿರ್ತಕ್ಕಂಥದ್ದು. ಅಫ್ಕೋರ್ಸ್ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಕೂಡ ಆ ಒಂದು ಏನು ನಾವು ಫಂಡಮೆಂಟಲ್ ಡ್ಯೂಟೀಸ್ನ ಫಂಡಮೆಂಟಲ್ ರೈಟ್ಸ್ ಆ್ಯಂಡ್ ಫಂಡಮೆಂಟಲ್ ಡ್ಯೂಟೀಸನ್ನು ನಾವು ಏನು ನೋಡ್ತೇವೆ ಅಲ್ಲಿ ಕೂಡ ನಾವು ನಮ್ಮ ಪರಿಸರವನ್ನು ನಮ್ಮ ವೈಲ್ಡ್ ಲೈಫ್ಗಳನ್ನು ನಮ್ಮ ನ್ಯಾಚುರಲ್ ರಿಸೋರ್ಸಸ್ಗಳನ್ನು ಕೂಡ ನೈಸರ್ಗಿಕ ಸಂಪನ್ಮೂಲಗಳನ್ನು ಎಲ್ಲವನ್ನೂ ಕೂಡ ರಕ್ಷಣೆ ಮಾಡ್ತಕ್ಕಂತಹದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅನ್ನೋ ಮಾತನ್ನು ಕೂಡ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಕೂಡ ಉಲ್ಲೇಖ ಮಾಡಿರೋದನ್ನು ಕೂಡ ನಾವು ನೋಡಬಹುದು. ಅಗೇನ್ ಇನ್ಫಾರ್ಮೇಷನ್ ಆನ್ ಎನ್ವಿರಾನ್ಮೆಂಟಲ್ ಪರ್ಫಾರ್ಮೆನ್ಸ್. ಸೊ ನಾವು ಏನು ಏನೆಲ್ಲ ಅಂದರೆ ಎನ್ವಿರಾನ್ಮೆಂಟಲ್ ಇಶ್ಯೂಸ್ಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಬಂದಾಗ ನಾವು ಏನೆಲ್ಲ ವಿಷಯಗಳನ್ನ ಮಾತಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ. ಸೊ ಲೈಕ್ ಇಂಪ್ಯಾಕ್ಟ್ಸ್ ಆನ್ ದ ಎನ್ವಿರಾನ್ಮೆಂಟ್ ಅಂದರೆ ನಮ್ಮ ಪರಿಸರದ ಮೇಲೆ ಯಾವ ರೀತಿಯ ಪರಿಣಾಮಗಳು ಬೀರ್ತಾ ಇದ್ದಾವೆ, ಇದು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿರ್ಬಹುದು ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ಗಳು ಕೂಡ ಆಗಿರ್ಬೋದು. ಸೊ ನಾವು ಒಂದು ಹೊಸಷ್ಟು ಬದಲಾವಣೆಗಳು ಬಂದಂತಹ ಸಂದರ್ಭಗಳಲ್ಲಿ ಅಥವಾ ಮತ್ಯಾವುದೋ ರೀತಿಯಲ್ಲಿ ಇನ್ಯಾರೋ ಒಂದು ಅಷ್ಟು ಕಾಂಟ್ರಿಬ್ಯೂಷನ್ಸನ್ನು ಕೊಡ್ತಾ ಇದ್ದಾರೆ ಅಥವಾ ಅಲ್ಲಿ ಸಾಲು ಮರದ ತಿಮ್ಮಕ್ಕನ ನೋಡಿದ್ದೀವಿ, ಅವತ್ತಿನ ಕಾಲದಲ್ಲಿ ಅವರು ತುಂಬ ಕಷ್ಟ ಇದ್ದರೂ ಕೂಡ ಗಂಡ ಹೆಂಡತಿ ಇಬ್ಬರು ಕೂಡ ಸೇರಿಕೊಂಡು ತನಗೆ ಮಕ್ಕಳಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ 1-2 ಕಿಲೋಮೀಟರ್ಗಳಷ್ಟು ಕಾಲ 400-500 ಮರಗಳನ್ನು ಅವತ್ತು ನೆಟ್ಟರು. ನೆಟ್ಟಿದ್ದು ಅಷ್ಟೇ ಅಲ್ಲ, ಅವುಗಳನ್ನು ಪೋಷಣೆ ಮಾಡಿದರು, ಮಕ್ಕಳ ರೀತಿಯಲ್ಲಿ ಅವುಗಳನ್ನು ಪೋಷಣೆ ಮಾಡಿದರು, ಬೆಳೆಸಿದ್ರು ಅವುಗಳನ್ನು. ಸೊ ಅದರಿಂದಾಗಿ ಎಷ್ಟು ಶುದ್ಧ ಗಾಳಿ ಸಿಕ್ಕತ್ತೆ, ಎಷ್ಟೋ ಪಕ್ಷಿಗಳು ಆ ಪಕ್ಷಿಗಳಿಗೆ ಅಲ್ಲಿ ಒಂದು ಇದನ್ನು ಕೂಡ ನೆಲೆಯನ್ನು ಕೂಡ ಕೊಡ್ತಕ್ಕಂಥದ್ದು. ಸೊ ಹೀಗೆ ನಾವು ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಚೇಂಜಸ್ಗಳನ್ನು, ಧನಾತ್ಮಕ ಮತ್ತು ಋಣಾತ್ಮಕ ಎರಡೂ ರೀತಿಯ ಪರಿಣಾಮಗಳನ್ನು ನಾವು ಸಮಾಜದ ಮೇಲೆ, ನಮ್ಮ ಎನ್ವಿರಾನ್ಮೆಂಟಲ್ ಮೇಲೆ, ನಮ್ಮ ಪರಿಸರದ ಮೇಲೆ ನಾವು ಯಾವ ರೀತಿಯಾಗಿ ಪ್ರಭಾವವನ್ನು ಬೀರ್ತಾ ಇದ್ದೇವೆ. ಲೈಕ್ ಡಿಫಾರೆಸ್ಟೇಷನ್ಸ್ಗಳನ್ನು ಮಾಡ್ತಾ ಇದ್ದೀವಿ, ಅರ್ಬನೈಸೇಷನ್ಸ್ಗಳನ್ನು ಮಾಡ್ತಾ ಇದ್ದೀವಿ, ಇವತ್ತು ಹೆಚ್ಚು ಹೆಚ್ಚು ಅರ್ಬನೈಸೇಷನ್ಸ್ಗಳಾಗ್ತಾ ಇದೆ, ನಗರ ಪ್ರದೇಶಗಳೆಲ್ಲವೂ ಕೂಡ ಸಾಕಷ್ಟು ಎಕ್ಸ್ಪ್ಯಾನ್ಷನ್ಸ್ಗಳಾಗ್ತಾ ಇದೆ ಇವತ್ತು. ಸೊ ಇವುಗಳಿಂದಾಗಿ ನಮ್ಮ ಎನ್ವಿರಾನ್ಮೆಂಟ್ ಇವತ್ತು ಹಾಳಾಗ್ತಾ ಇದೆ. ನಿಜವಾಗ್ಲೂ ಕೂಡ ಕಾಡು ಪ್ರದೇಶಗಳು ಕಾಂಕ್ರೀಟ್ ಕಾಡುಗಳಾಗಿ ಇವತ್ತು ಬದಲಾವಣೆಯನ್ನು ಹೊಂತಾ ಇದೆ. ಸೊ ಒನ್ ಫೈನ್ ಡೇ ಇವೆಲ್ಲವೂ ಕೂಡ ಎಲ್ಲಿಗೆ ಹೋಗಿ ಮುಟ್ಟತ್ತೆ, ಇದರಿಂದ ಏನಾಗುತ್ತೆ ನಮ್ಮ ಸಮಾಜಕ್ಕೆ, ಇದರ ಪರಿಣಾಮಗಳನ್ನು ಯಾರು ಫೈನ್ ಡೇ ಅನುಭವಿಸ್ಬೇಕಾಗತ್ತೆ, ಅವುಗಳ ಬಗ್ಗೆ ಕೂಡ ನಾವು ಒಂದು ಕಾಷನನ್ನು ಕೊಡಬೇಕಾಗತ್ತೆ, ಒಂದು ಎಚ್ಚರಿಕೆಯ ಸಂದೇಶವನ್ನು ಕೂಡ ನಮ್ಮ ಸಮಾಜಕ್ಕೆ ನಾವು ಕೊಡಬೇಕಾಗತ್ತೆ. ಹಾಗೆ ಪರ್ಫಾರ್ಮೆನ್ಸ್ ಇನ್ ಮ್ಯಾನೇಜಿಂಗ್ ದೋಸ್ ಇಂಪ್ಯಾಕ್ಟ್ಸ್. ಸೊ ನಾವು ಅವುಗಳನ್ನು ಪರಿಣಾಮಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅವುಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅವುಗಳ ಬಗ್ಗೆ ಕೂಡ ನಾವು ಇನ್ಫಾರ್ಮೇಷನ್ಸನ್ನು ಕೊಡಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಫ್ಲಡ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಅಲರ್ಟನ್ನು ಮಾಡಿದಾಗ ಈ ಫೋರ್ಕಾಸ್ಟ್ ಡಿಪಾರ್ಟ್ಮೆಂಟ್ ಅವರು ಈ ಥರ ನೆಕ್ಸ್ಟು ಕಮಿಂಗ್ ಡೇಸ್ನಲ್ಲಿ ಸಾಕಷ್ಟು ಚಂಡಮಾರುತ ಆಗಬಹುದು ಅಥವಾ ಇನ್ಯಾವುದೋ ರೀತಿಯಲ್ಲಿ ಮಳೆ ಆಗಬಹುದು, ಇನ್ನೂ ಪ್ರಳಯ ಆಗಬಹುದು, ಈ ಥರದ ಒಂದಷ್ಟು ನಮಗೆ ಕಾಷನ್ ಮೆಸೇಜಸ್ಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂದಾಗ ನಾವಲ್ಲಿ ಅಲರ್ಟ್ ಆಗಬೇಕಾಗತ್ತೆ, ನಾವು ಇನ್ಫಾರ್ಮೇಷನ್ಸ್ಗಳನ್ನು ಕೊಡಬೇಕಾಗತ್ತೆ. ನೋಡಿ, ಇನ್ನು ನೆಕ್ಸ್ಟ್ ಕಮಿಂಗ್ ಡೇಸ್ನಲ್ಲಿ ಈ ಥರ ಮಳೆ ಆಗುತ್ತೆ ಅಥವಾ ಈ ಥರ ಹೆಚ್ಚು ಉಷ್ಣಾಂಶಗಳು ಹೆಚ್ಚಾಗತ್ತೆ, ಸೊ ನೀವು ನಿಮ್ಮ ಹೆಲ್ತನ್ನು ಅಥವಾ ಇನ್ಯಾವುದೋ ರೀತಿಯಲ್ಲಿ ನೀವು ಸೇಫ್ ಮಾಡ್ಕೊಳ್ಳಿಕ್ಕೆ ನೀವು ಏನು ಬೇಕು ಅವುಗಳೆಲ್ಲ ಮೆಷರ್ಮೆಂಟ್ಸ್ಗಳನ್ನು ತಗೊಳ್ಳಿ ಅಂತ ಹೇಳಿ ಕೂಡ ಮಾಧ್ಯಮದಲ್ಲಿ ಹೇಳಬೇಕಾಗತ್ತೆ. ಅದರ ಮೂಲಕ ನಮ್ಮ ಸಮಾಜಕ್ಕೆ ನಾವು ಕಾಂಟ್ರಿಬ್ಯೂಷನನ್ನು ಕೊಡ್ತಕ್ಕಂತಹ ಕೆಲಸವನ್ನು ಕೂಡ ನಾವಲ್ಲಿ ಮಾಡಬೇಕಾಗತ್ತೆ. ನಾವು ಬರೀ ಇಂಪ್ಯಾಕ್ಟ್ ಬಗ್ಗೆ ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಈ ರೀತಿ ಪರಿಣಾಮ ಬೀರುತ್ತೆ, ಹೀಗಾಗತ್ತೆ, ಹೀಗಾದರೆ ಹೀಗಾಗತ್ತೆ ಅನ್ನೋದು ಅಷ್ಟೇ ಅಲ್ಲ, ಅದರ ಜೊತೆ ಜೊತೆಗೆ ಅವುಗಳನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಹೇಗೆ, ಅವುಗಳನ್ನು ಅವು ಯಾವ ರೀತಿಯಾಗಿ ನಾವು ಅದನ್ನು ಈಗ ಪ್ರಳಯ ಆಗುತ್ತೆ ಅಂತಂದರೆ ಫ್ಲಡ್ ಆಗುತ್ತೆ ಅನ್ನೋದಾದರೆ ಅದಕ್ಕೆ ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕು, ಚಂಡಮಾರುತ ಆಗುತ್ತೆ ಅನ್ನೋದಾದರೆ ಎಷ್ಟು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬರುತ್ತೆ, ನಾವು ಅಲ್ಲಿರ್ತಕ್ಕಂತಹ ಏನು ಸೀಶೋರ್ನಲ್ಲಿ ಇರ್ತಕ್ಕಂತಹ ಅಥವಾ ಬಂದರು ಪ್ರದೇಶಗಳಲ್ಲಿ ವಾಸ ಮಾಡ್ತಿರ್ತಕ್ಕಂತಹ ಜನಗಳನ್ನು ನಾವು ಅಲ್ಲಿ ರಿಹ್ಯಾಬಿಲಿಟೇಷನ್ ಮಾಡಬೇಕಾಗತ್ತೆ, ಬೇರೆ ಪ್ರದೇಶಗಳಿಗೆ ಅವ್ರನ್ನ ಶಿಫ್ಟ್ ಮಾಡಬೇಕಾಗತ್ತೆ, ಆಯಿತಾ. ಸೊ ಮಳೆ ಬರದೇ ಇರುವ ಹಾಗೆ ಅಂದರೆ ಹೆಚ್ಚು ಹೆಚ್ಚು ಮಳೆ ಬರದೇ ಇರುವ ಹಾಗೆ, ಸಪೋಸ್ ಮಳೆ ಬಂದರೂ ಕೂಡ ಅವುಗಳನ್ನು ಕಂಟ್ರೋಲ್ ಮಾಡ್ತಕ್ಕಂತಹದ್ದು ಅಂದರೆ ಲೈಕ್ ಹೆಚ್ಚು ಹೆಚ್ಚು ಮರಗಳನ್ನು ನೆಡ್ತಕ್ಕಂಥದ್ದು, ಫಾರೆಸ್ಟೇಷನ್ಸನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ನಾವು ಒಂದಷ್ಟು ನಿರ್ವಹಣೆಯ ಕೆಲಸವನ್ನು ಕೂಡ ನಾವು ಮಾಡಬೇಕಾಗತ್ತೆ. ಅವುಗಳ ಕುರಿತಾಗಿಯೂ ಕೂಡ ನಾವು ನಮ್ಮ ಮಾಧ್ಯಮಗಳ ಮೂಲಕ ನಮ್ಮ ಸಮಾಜಕ್ಕೆ ನಾವು ಎಜುಕೇಟ್ ಮಾಡ್ತಕ್ಕಂತಹ ಇನ್ಫಾರ್ಮೇಷನ್ಸ್ಗಳನ್ನು ಕೊಡ್ತಕ್ಕಂತಹ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಅಗೇನ್ ಕಾಂಟ್ರಿಬ್ಯೂಷನ್ ಟು ಎಕಲಾಜಿಕಲ್ ಆ್ಯಂಡ್ ಸಸ್ಟೈನಬಲ್ ಡೆವಲಪ್ಮೆಂಟ್. ಅಫ್ಕೋರ್ಸ್ ಇವುಗಳೆಲ್ಲದರ ಮೂಲಕ ಹೇಳೋದ್ರ ಮೂಲಕ ಒಂದಷ್ಟು ನಾವು ಕೂಡ ಪಾಲಿಸೋದ್ರ ಮೂಲಕ, ಅಫ್ಕೋರ್ಸ್ ನಾವು ಜರ್ನಲಿಸ್ಟ್ಗಳು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಯಾರೂ ಮೇಲ್ಗಡೆಯಿಂದ ಬಂದವರಲ್ಲ, ವಿ ಆರ್ ಆಲ್ಸೋ ಕಾಮನ್ ಪೀಪಲ್ ಲೈಕ್ ಅದರ್ಸ್, ಎಲ್ಲರ ಹಾಗೆ ಕೂಡ ನಾವೂ ಕೂಡ ಇರ್ತಕ್ಕಂಥದ್ದು, ಎಲ್ಲರ ಹಾಗೆ ನಮಗೆ ಏನು ಎಲ್ಲರಿಗೂ ಏನು ರೈಟ್ಸು ಡ್ಯೂಟೀಸ್ಗಳಿದ್ದಾವೋ ಹಾಗೆ ನಮಗೂ ಕೂಡ ರೈಟ್ಸ್ ಆ್ಯಂಡ್ ಡ್ಯೂಟೀಸ್ಗಳು ಕೂಡ ಇದ್ದಾವೆ. ಸೊ ಪರ್ಸ್ನಲ್ ಆಗಿ ಕೂಡ ನಾವು ಯಾವ ರೀತಿಯ ಕಾಂಟ್ರಿಬ್ಯೂಷನ್ಸನ್ನು ಸೊಸೈಟಿಗೆ
ಮಾಡಬಹುದು, ನಮ್ಮ ಎಕಲಾಜಿಕಲ್ ಸಿಸ್ಟಮ್ಸ್ಗಳನ್ನು ನಾವು ಹೇಗೆ ಉಳಿಸ್ಕೊಳ್ಬಹುದು, ಸಸ್ಟೈನಬಲ್ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು ಹೇಗೆ, ಆ ನಿಟ್ಟಿನಲ್ಲಿ ಕೂಡ ನಮ್ಮ ಕಾಂಟ್ರಿಬ್ಯೂಷನ್, ಇಂಡಿವಿಜುವಲ್ ಕಾಂಟ್ರಿಬ್ಯೂಷನ್, ಪ್ರತಿಯೊಬ್ಬ ವ್ಯಕ್ತಿಯ ಕೊಡುಗೆ ಅಲ್ಲಿ ಕೂಡ ಇರ್ತಕ್ಕಂಥದ್ದು, ಅವನು ಸಣ್ಣ ಮಟ್ಟದಲ್ಲಿ ಕೊಡ್ಬೋದು ಅಥವಾ ದೊಡ್ಡ ಮಟ್ಟದಲ್ಲಿ ಕೊಡ್ಬೋದು, ದಟ್ ಡಸಂಟ್ ಮ್ಯಾಟರ್, ಅಲ್ಲಿ ಪ್ರಮುಖವಾಗಿರ್ತಕ್ಕಂತಹ ವಿಚಾರಗಳು ಅಲ್ಲ. ಆದರೆ ನಾವು ಎಷ್ಟರ ಮಟ್ಟಿಗೆ ನಮ್ಮ ಸಮಾಜಕ್ಕೆ, ನಮ್ಮ ಪರಿಸರಕ್ಕೆ ನಾವು ಏನನ್ನು ಕೊಡುಗೆ ಕೊಟ್ಟಿದ್ದೇವೆ, ನಮ್ಮ ಕಡೆಯಿಂದ ನಾವು ಏನನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ, ಒಂದು ಸುಸ್ಥಿರ ಅಭಿವೃದ್ಧಿಗೆ ನನ್ನ ಕಡೆಯಿಂದ ನಾನು ಏನನ್ನು ಮಾಡ್ತೇನೆ, ನಾನು ಎಷ್ಟು ಗಿಡಗಳನ್ನು ನೆಡ್ತಾ ಇದ್ದೇನೆ, ಎಷ್ಟು ಒಳ್ಳೆ ಪ್ಯೂರ್ ಏರ್ನ ನಾನು ಇನ್ಹೇಲ್ ಮಾಡ್ತಾ ಇದ್ದೇನೆ, ಎಷ್ಟು ನೀರನ್ನು ನಾನು ಸೇವ್ ಮಾಡ್ತಾ ಇದ್ದೀನಿ ಪ್ರತಿದಿನವೂ ಕೂಡ. ಸೊ ಇವುಗಳು ಎಲ್ಲವೂ ಕೂಡ ಸಣ್ಣ ಸಂಗತಿಗಳೇ ಆದರೂ ಕೂಡ ದೊಡ್ಡ ಒಂದು ಫೈನ್ ಡೇ ಅದು ತುಂಬ ದೊಡ್ಡ ಮಟ್ಟದಲ್ಲಿ ಕಾಂಟ್ರಿಬ್ಯೂಷನ್ಸ್ಗಳನ್ನು ಕೂಡ ಕೊಡ್ತಕ್ಕಂಥದ್ದು. ಅವುಗಳ ಬಗ್ಗೆ ಕೂಡ ನಾವಲ್ಲಿ ವಿಷಯಗಳನ್ನು ಹೇಳಬೇಕಾಗುತ್ತೆ. ಹಾಗೆಯೇ ದಿ ಟಿಪಿಕಲ್ ಟಾಪಿಕ್ಸ್ ಆಫ್ ಎನ್ವಿರಾನ್ಮೆಂಟ್, ಅಂದರೆ ಸಾಮಾನ್ಯವಾಗಿ ನಾವು ಎನ್ವಿರಾನ್ಮೆಂಟ್ ಅಂತ ಹೇಳಿ ಬಂದಾಗ ನಮ್ಮ ಮಾಧ್ಯಮಗಳಲ್ಲಿ ನಾವು ನೋಡ್ತಕ್ಕಂಥದ್ದು ಏನಂತಂದರೆ ಲೈಕ್ ಪೊಲ್ಯೂಷನ್ಸ್ಗಳ ಬಗ್ಗೆ ಮಾತಾಡ್ತೀವಿ. ಪೊಲ್ಯೂಷನ್ಸ್ ಅಂತ ನಿಮಗೆ ಗೊತ್ತಿದೆ, ಏರ್ ಪೊಲ್ಯೂಷನ್ ಇರ್ಬೋದು, ವಾಟರ್ ಪೊಲ್ಯೂಷನ್ ಇರ್ಬೋದು, ಅಥವಾ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಇರ್ಬೋದು, ಅಥವಾ ಸೌಂಡ್ ಪೊಲ್ಯೂಷನ್ ಕೂಡ ಅಲ್ಲಿ ಇರಬಹುದು. ಹಾಗೆ ಸೊ ಸಾಕಷ್ಟು ರೀತಿಯ ನಾವು ಏನೆಲ್ಲ ನಾವು ಡಿಜಿಟಲಲ್ಲಿ ಕೂಡ ನಾವು ಪೊಲ್ಯೂಟನ್ನು ಮಾಡ್ತಾ ಇದ್ದೀವಿ, ಈ ಮೊಬೈಲ್ ಗ್ಯಾಜೆಟ್ಸ್ಗಳನ್ನು ಯೂಸ್ ಮಾಡ್ತಕ್ಕಂಥದ್ದು, ಇಂಟರ್ನೆಟ್ಗಳನ್ನು ಯೂಸ್ ಮಾಡ್ತಕ್ಕಂಥದ್ದು, ಇವುಗಳ ಮೂಲಕವೂ ಕೂಡ ನಾವು ನಮ್ಮ ಎನ್ವಿರಾನ್ಮೆಂಟನ್ನು ಪಲ್ಯೂಟ್ ಮಾಡ್ತಾ ಇದ್ದೀವಿ. ನಮ್ಮ ಇಂಟರ್ನೆಟ್ ಯೂಸೇಜ್ ಜಾಸ್ತಿ ಆದ ಹಾಗೇ ಪಕ್ಷಿ ಸಂಕುಲಗಳು ಇವತ್ತು ನಾಶ ಆಗ್ತಾ ಇದೆ. ಎಷ್ಟೊಂದು ಪಕ್ಷಿಗಳು ಇವತ್ತು ಕಣ್ಮರೆ ಆಗಿದ್ದಾವೆ, ಅವುಗಳೆಲ್ಲವೂ ಕೂಡ ಇನ್ನೇನು ಅಳಿವಿನ ಹಂಚಿಗೆ ಬಂದಿರತಕ್ಕಂತಹದ್ದು ಕೂಡ ಇದ್ದಾವೆ. ಫಾರ್ ಎಕ್ಸಾಂಪಲ್ ಗುಬ್ಬಚ್ಚಿ ಇರಬಹುದು, ನಾವು ಇವತ್ತು ಕೂಡ ಎಷ್ಟೋ ನಗರ ಪ್ರದೇಶಗಳಲ್ಲಿ ಈ ಥರದವುಗಳನ್ನು ನೋಡೋದಕ್ಕೆ, ಪಕ್ಷಿಗಳನ್ನು ನೋಡೋದಕ್ಕೆ ಸಿಗದೇ ಇರುವಂತಹ ಒಂದು ಪರಿಸ್ಥಿತಿಯನ್ನು ನಾವು ಇವತ್ತು ನಿರ್ಮಾಣ ಮಾಡಿಕೊಂಡಿದ್ದೇವೆ. ಅಷ್ಟರ ಮಟ್ಟಿಗೆ ನಮ್ಮ ನಮ್ಮ ಎನ್ವಿರಾನ್ಮೆಂಟನ್ನು ಹಾಳು ಮಾಡಿದ್ದೇವೆ. ಸೊ ಆ ನಿಟ್ಟಿನಲ್ಲಿ ನಾವು ಏನನ್ನು ಮಾಡಬಹುದು, ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸ್ವಲ್ಪ ಈಗ ಆಲ್ರೆಡಿ ನಾವು ಸಾಕಷ್ಟು ಹಾಳು ಮಾಡಿದ್ದೇವೆ, ಅಟ್ಲೀಸ್ಟ್ ಅವುಗಳನ್ನು ನಾವು ಹೇಗೆ ಉಳಿಸ್ಕೊಳ್ಬಹುದು, ಮುಂದಿನ ದಿನಕ್ಕೆ ಮುಂದಿನ ಜನರೇಷನ್ಗೆ ನಾವು ಏನನ್ನು ಕಾಂಟ್ರಿಬ್ಯೂಷನ್ಸನ್ನು ಕೊಡಬಹುದು, ಎಷ್ಟರ ಮಟ್ಟಿಗೆ ಕೊಡುಗೆಯನ್ನು ನಾವು ಕೊಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾವು ವಿಷಯವನ್ನು ಹೇಳಬೇಕಾಗುತ್ತೆ. ಅಗೇನ್ ಕ್ಲೈಮೇಟ್ ಚೇಂಜ್, ನಾನು ಈಗಾಗಲೇ ಹೇಳಿದ ಹಾಗೆ ಸಾಕಷ್ಟು ಕ್ಲೈಮೇಟ್ಗಳಲ್ಲಿ ನಮ್ಮ ಚೇಂಜಸ್ಗಳನ್ನು ನಾವು ನೋಡ್ತೇವೆ, ಗ್ರೀನ್ ಹೌಸ್ ಎಫೆಕ್ಟ್ಸ್ಗಳನ್ನು ನೋಡ್ತೇವೆ, ಹಸಿರು ಮನೆ ಪರಿಣಾಮಗಳನ್ನು ನೋಡ್ತಾ ಇದ್ದೇವೆ. ಸೊ ನಮಗೆ ಮಳೆ ಸೀಸನ್ ಅಂದರೆ ರೈನಿ ಸೀಸನ್ ಬಂದಂತ ಅಂದರೆ ಮಳೆಗಾಲ ಬಂತು ಅಂದರೆ ಹೆವಿ ರೈನ್ ಆಗುತ್ತೆ, ಆಯಿತಾ, ಚಳಿ ಬಂತು ಅಂದರೆ ಹೆವಿ ಕೋಲ್ಡ್ ಆಗುತ್ತೆ, ಇನ್ನು ಬೇಸಿಗೆ ಸಮ್ಮರ್ ಸೀಸನ್ನು ಬಂತು ಅಂತ ಹೇಳ್ಬಿಟ್ಟು ಅಂದಾಗ ಹೆವಿ ನಮಗೆ ಇದು ನಮ್ಮ ಇದು ಟೆಂಪ್ರೇಚರ್ ಕೂಡ ಹೆಚ್ಚಾಗ್ತಕ್ಕಂಥದ್ದು, ನಮ್ಮ ಎನ್ವಿರಾನ್ಮೆಂಟನ್ನು ಟೆಂಪ್ರೇಚರ್ ಕೂಡ ಹೆಚ್ಚಾಗುತ್ತೆ, ಹ್ಯುಮಿಡಿಟಿ ಹೆಚ್ಚಾಗ್ತಾ ಇದೆ, ಉಷ್ಣತೆಯ ಪ್ರಮಾಣ ಇವತ್ತು ಹೆಚ್ಚಾಗ್ತಾ ಇದೆ, ಇವುಗಳೆಲ್ಲದರ ಪರಿಣಾಮವಾಗಿ ನಮಗೆ ಎಲ್ಲವೂ ಕೂಡ ಎಕ್ಸ್ಟ್ರೀಮ್ ಆಗ್ತದೆ, ನಮಗೆ ಯಾವುದನ್ನು ಕೂಡ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಆ ಪರಿಸ್ಥಿತಿಗೆ ನಾವು ಇವತ್ತು ನಮ್ಮ ಎನ್ವಿರಾನ್ಮೆಂಟನ್ನು ನಾವು ತಂದು ನಿಲ್ಲಿಸಿದ್ದೇವೆ, ಅಷ್ಟರ ಮಟ್ಟಿಗೆ ನಾವು ನಮ್ಮ ಎನ್ವಿರಾನ್ಮೆಂಟನ್ನು ನಾವು ಇವತ್ತು ಹಾಳು ಮಾಡ್ತಾ ಇದ್ದೇವೆ. ಸೊ ಆ ನಿಟ್ಟಿನಲ್ಲಿ ನಾವು ಮತ್ತಷ್ಟು ಇದೇ ರೀತಿಯಾಗಿ ಮುಂದುವರೆದ್ರೆ ಕಂಟಿನ್ಯೂ ಆಗತ್ತೆ ಅನ್ನೋದಾದರೆ ನಾವು ಏನಾಗತ್ತೆ ಮುಂದಿನ ದಿನಗಳಲ್ಲಿ, ಎಷ್ಟರ ಮಟ್ಟಿಗೆ ಸಮಸ್ಯೆಗಳನ್ನು ನಾವು ಫೇಸ್ ಮಾಡಬೇಕಾಗತ್ತೆ, ಈ ಎನ್ವಿರಾನ್ಮೆಂಟ್ ಅಥವಾ ಕ್ಲೈಮೇಟ್ ಚೇಂಜ್ಗಳಿಂದಾಗಿ ಏನೆಲ್ಲ ಆಗುತ್ತೆ, ನಾವು ಸಮ್ಮರ್ಗೆ ಬಂದಾಗ ಸ್ಕಿನ್ ಡಿಸೀಸ್ಗಳು ಜಾಸ್ತಿ ಆಗ್ಬೋದು, ಸ್ಕಿನ್ ಡಿಸೀಸ್ನ ಲೈಕ್ ಆ ಥರದ ಸ್ಕಿನ್ ಕ್ಯಾನ್ಸರ್ಸ್ಗಳಿರ್ಬೋದು, ಮತ್ತೊಂದು ಇರ್ಬೋದು, ಅವುಗಳ ಸಂಖ್ಯೆ ಜಾಸ್ತಿ ಆಗಬಹುದು, ಕೆಲವೊಂದು ಡೆಡ್ಲಿ ಡಿಸೀಸ್ಗಳು ಕೂಡ ಬರಬಹುದು ನಮಗೆ, ಅವುಗಳು ಕೂಡ ಬರುತ್ತೆ. ಸೊ ಅವುಗಳ ಬಗ್ಗೆ ನಾವು ಕಾಷನನ್ನು ಕೊಡಬೇಕಾಗತ್ತೆ. ನಾವು ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಕಾಷನ್ ತಗೊಳ್ಳಿಲ್ಲ, ಅವುಗಳಿಗೆ ಎಚ್ಚರಿಕೆಯನ್ನು ತಗೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಅನ್ನೋದಾದರೆ ಮುಂದಿನ ದಿನಗಳಲ್ಲಿ ಕೂಡ ಸಮಸ್ಯೆಗಳನ್ನು ನಾವು ಫೇಸ್ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಅಫ್ಕೋರ್ಸ್ ಬಯೋಡೈವರ್ಸಿಟಿ, ಪ್ರತಿಯೊಬ್ಬ ಒಂದು ಜೀವಿಯು ಕೂಡ ಅದರದೇ ಆಗಿರ್ತಕ್ಕಂತಹ ಒಂದು ವ್ಯವಸ್ಥೆಯ ಒಳಗಡೆ ಅದು ಜೀವನವನ್ನು ನಡೆಸ್ತಕ್ಕಂಥದ್ದು. ಸೊ ನಾವು ಮನುಷ್ಯರಿದ್ದೀವಿ, ಮನುಷ್ಯನಿಗೆ ನಮಗೆ ಒಳ್ಳೆ ಒಂದು ಏರ್ ಬೇಕು, ಕುಡಿಯೋಕೆ ಉತ್ತಮವಾಗಿರ್ತಕ್ಕಂತಹ ನೀರು ಬೇಕು, ಶುದ್ಧವಾದ ಗಾಳಿ ಬೇಕು ನಮಗೆ, ವಾತಾವರಣ ಜೀವನ ಮಾಡೋದಕ್ಕೆ ಉತ್ತಮವಾಗಿರ್ತಕ್ಕಂತಹ ವ್ಯವಸ್ಥೆ ಕೂಡ ನಮಗೆ ಇರಬೇಕಾಗತ್ತೆ. ಅದೇ ಪ್ರಾಣಿಗಳಿಗೆ ತಗೊಂಡಾಗ ಅವುಗಳಿಗೆ ಕಾಡಿರಬೇಕು, ಹಸಿರು ಚೆನ್ನಾಗಿರಬೇಕು, ಆಯಿತಾ, ಹಸಿರಲ್ಲಿ ಕೂಡ ಚೆನ್ನಾಗಿ ನೀರು ಸಿಗಬೇಕು, ಆ ಥರದ ಅದಕ್ಕೆ ಪ್ರತಿಯೊಂದು. ಈಗ ಮೀನು ಬಂದುಬಿಟ್ಟು ಭೂಮಿ ಮೇಲೆ ಬದುಕೋದಕ್ಕೆ ಆಗಲ್ಲ, ಮನುಷ್ಯ ನೀರಿನ ಮೇಲೆ ಯಾವತ್ತೂ ಕೂಡ ಬದುಕೋದಕ್ಕೆ ಆಗಲ್ಲ, ಅಥವಾ ಬೇರೆ ಪ್ರಾಣಿಗಳು ಕಾಡನ್ನು ಬಿಟ್ಟು ನಾಡಿಗೆ ಬಂದು ಬದುಕೋದಕ್ಕೆ ಆಗೋದಿಲ್ಲ. ಸೊ ಹಾಗೆ ಪ್ರತಿಯೊಂದು ಪ್ರಾಣಿಗಳಿಗೂ ಕೂಡ ಅದರದೇ ಆಗಿರ್ತಕ್ಕಂತಹ ಒಂದು ಜೀವ ವೈವಿಧ್ಯತೆ ಅಂತಕ್ಕಂಥದ್ದು ಇರುತ್ತೆ. ಸೊ ಪ್ರತಿಯೊಂದನ್ನು ಕೂಡ ನಮ್ಮಲ್ಲಿ ಗಮನಿಸಬೇಕಾಗತ್ತೆ, ಅವುಗಳ ಜೀವ ವೈವಿಧ್ಯತೆಯನ್ನು, ಅವುಗಳ ಬದುಕುವ ವಾತಾವರಣವನ್ನು ನಾವು
ಸಂರಕ್ಷಣೆ ಮಾಡ್ತಕ್ಕಂತಹದ್ದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಕೂಡ ಆಗಿರ್ತಕ್ಕಂಥದ್ದು. ಮನುಷ್ಯ ಮಾತ್ರ ಬದುಕಿದ್ರೆ ಸಾಲದು, ಮನುಷ್ಯನ ಜೊತೆ ಜೊತೆಗೆ ಪ್ರಕೃತಿಯಲ್ಲಿ ಬೇರೆ ಬೇರೆ ಪ್ರಾಣಿಗಳು, ಪಕ್ಷಿಗಳು, ಮತ್ತು ಜಲಚರಗಳು, ಮತ್ತು ಏನೆಲ್ಲ ಸ್ಪೈಶೀಸ್ಗಳು ಇದ್ದಾವೆ ನಮ್ಮ ನಡುವೆ, ಅವುಗಳು ಕೂಡ ಬದುಕಬೇಕು. ಅವುಗಳು ಬದುಕಿದ್ದಾಗ ಮಾತ್ರ ಒಂದು ನಮ್ಮ ಪ್ಲ್ಯಾನೆಟ್ ತುಂಬ ಬ್ಯಾಲೆನ್ಸ್ಡ್ ಆಗಿ ಸಮತೋಲಿತವಾಗಿ ನಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಅಗೇನ್ ವೈಲ್ಡ್ ಲೈಫ್ ಅಫ್ಕೋರ್ಸ್ ವೈಲ್ಡ್ ಲೈಫ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಲೈಕ್ ಆನೆ ಇರ್ಬೋದು, ಸಿಂಹ ಇರ್ಬೋದು, ಮತ್ತೊಂದು ಜಿಂಕೆಗಳಿರ್ಬೋದು. ಸೊ ಪ್ರತಿಯೊಂದು ಪ್ರಾಣಿಗಳಿಗೂ ಕೂಡ ಅದರದೇ ಆಗಿರ್ತಕ್ಕಂತಹ ಇಂಪಾರ್ಟೆನ್ಸ್ ಅಂತಕ್ಕಂಥದ್ದು ಇದ್ದೇ ಇದೆ. ಸೊ ಪ್ರತಿಯೊಬ್ಬ ಮನುಷ್ಯನಿಗೆ ಹೇಗೆ ಭೂಮಿ ಮೇಲೆ ಬದುಕೋದಕ್ಕೆ ಅವಕಾಶ ಇದೆಯೋ ಅದೇ ರೀತಿಯಾಗಿ ಕೂಡ ಪ್ರಾಣಿಗಳಿಗೂ ಕೂಡ ಬದುಕೋದಕ್ಕೆ ಅವಕಾಶಗಳು ಕೂಡ ಇರ್ತಕ್ಕಂಥದ್ದು. ಸೊ ಅವರ ಒಂದು ಏನು ಟೆರಿಟೋರಿ ಏನಿದೆ ಅವುಗಳನ್ನು ನಾವಿವತ್ತು ಕಟ್ಕೋತಾ ಇದ್ದೀವಿ. ಅವುಗಳ ಒಂದು ಫಾರೆಸ್ಟನ್ನು ನಾವಿವತ್ತು ಕಡಿದು ಅವುಗಳನ್ನೆಲ್ಲವನ್ನು ಕೂಡ ನಾವು ಅರ್ಬನೈಸೇಷನ್ಸ್ಗಳನ್ನು ಮಾಡ್ತೀವಿ, ನಗರ ಪ್ರದೇಶಗಳಾಗಿ ಅವುಗಳನ್ನು ಬದಲಾವಣೆ ಮಾಡ್ತಾ ಇದ್ದೇವೆ. ಸೊ ಆ ನಿಟ್ಟಿನಲ್ಲಿ ಕೂಡ ನಾವು ವೈಲ್ಡ್ ಲೈಫನ್ನು ಇಂಪಾರ್ಟೆನ್ಸನ್ನು ಹೇಳಬೇಕಾಗತ್ತೆ. ವೈಲ್ಡ್ ಲೈಫ್ ನಮಗೆ ಯಾಕೆ ಬೇಕು, ವೈಲ್ಡ್ ಅನಿಮಲ್ಸ್ಗಳು ನಮಗೆ ಇದ್ದರೆ ಏನಾಗುತ್ತೆ, ಅವುಗಳಿಂದ ಉಪಯೋಗ ಏನಿದೆ, ಸಪೋಸ್ ಇರಲಿಲ್ಲ ಅಂತಂದರೆ ಏನೆಲ್ಲ ನಮ್ಮ ಎನ್ವಿರಾನ್ಮೆಂಟ್ಗೆ ಹಾನಿ ಆಗುತ್ತೆ, ಹಾರ್ಮ್ ಆಗುತ್ತೆ, ಅವುಗಳ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಹಾಗೆ ಕೆಮಿಕಲ್ ವೆಪನ್ಸ್, ಅಫ್ಕೋರ್ಸ್ ನಾವಿವತ್ತು ಎಷ್ಟರ ಮಟ್ಟಿಗೆ ಕೆಮಿಕಲ್ಸ್ನ ಯೂಸ್ ಮಾಡ್ತಿದ್ದೀವಿ ಅಂದರೆ ನಾವು ತಿನ್ನೋ ಫುಡ್ ಕೂಡ ನಮಗೆ ಇವತ್ತು ಪಾಯ್ಸನಸ್ ಆಗಿ ಕನ್ವರ್ಟ್ ಆಗ್ತಿದೆ. ಅಷ್ಟರ ಮಟ್ಟಿಗಿನ ಕೆಮಿಕಲ್ಸ್ಗಳನ್ನ ನಾವು ಯೂಸ್ ಮಾಡ್ತಾ ಇದ್ದೇವೆ. ಸೊ ನಾವು ಈಗ ಸಾಕಷ್ಟು ಬೇರೆ ಬೇರೆ ಗೊತ್ತಿಲ್ಲದೇ ಇರತಕ್ಕಂತಹ ಡೆಡ್ಲಿ ಡಿಸೀಸಸ್ಗಳು ಕೂಡ ನಮಗೆ ಇವತ್ತು ಬರ್ತಾ ಇದೆ, ಅಟ್ಯಾಕ್ ಆಗ್ತಾ ಇದೆ. ನಾವು ಅದಕ್ಕೆ ಅದರಗಳಿಗೆ ಒಂದಷ್ಟು ನಾವು ವ್ಯಾಕ್ಸಿನೇಷನನ್ನೇ ಕಂಡುಹಿಡಿಯೋದಕ್ಕೆ ಆಗ್ತಾ ಇಲ್ಲ. ಈಗ ತುಂಬ ರೀಸೆಂಟಾಗಿ ಇತ್ತೀಚಿನ ಒಂದು ಎಕ್ಸಾಂಪಲ್ಸ್ ಕೊಡಬೇಕಂತಂದರೆ ಕೊರೋನಾ ವೈರಸ್ ಇರ್ಬೋದು. ಸೊ ಈ ಥರದ ಸಾವಿರಾರು ವೈರಸ್ಗಳು ನಮ್ಮ ಮುಂದೆ ಬರ್ತಾ ಇದ್ದಾವೆ. ಲೈಕ್ ಹಕ್ಕಿ ಜ್ವರ ಇರ್ಬೋದು ಅಥವಾ ಇಲಿ ಜ್ವರ ಇರಬಹುದು, ಇವುಗಳೆಲ್ಲವೂ ಕೂಡ ಸಾಕಷ್ಟು ಎಲ್ಲೋ ಒಂದು ಕಡೆ ನಮ್ಮ ಕೆಮಿಕಲ್ಸ್ ನಾವು ಯೂಸ್ ಮಾಡ್ತಿರ್ತಕ್ಕಂತಹ ಕೆಮಿಕಲ್ಸ್ಗಳೇ ನಮಗೆ ಹಾರ್ಮ್ ಮಾಡ್ತಾ ಇರ್ತಕ್ಕಂಥದ್ದು. ಎಗೇನ್ ನಾವು ಯೂಸ್ ಮಾಡ್ತಿರ್ತಕ್ಕಂತಹ ಪೆಸ್ಟಿಸೈಡ್ಸ್ ಅಂದರೆ ರಸಗೊಬ್ಬರಗಳೇನಿದ್ದಾವೆ ಅವುಗಳು ಕೂಡ ನಮ್ಮ ದೇಹದ ಮೇಲೆ ವ್ಯತಿರಿಕ್ತವಾಗಿ ಪರಿಣಾಮವನ್ನು ಬೀರ್ತಾ ಇದೆ, ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ. ಸಾಕಷ್ಟು ಸಮಸ್ಯೆಗಳನ್ನು ಕೂಡ ನಾವು ಇವುಗಳ ಕಾರಣಗಳಿಂದಾಗಿ, ಈ ಕೆಮಿಕಲ್ಸ್ಗಳ ಕಾರಣಗಳಿಂದಾಗಿ ಕೂಡ ನಾವು ಫೇಸ್ ಮಾಡ್ತಾ ಇದ್ದೇವೆ, ಅವುಗಳ ಬಗ್ಗೆ ನಾವು ಹೇಳಬೇಕಾಗತ್ತೆ. ಹಾಗೆಯೇ ವಾಟರ್ ಕ್ವಾಲಿಟಿ, ಅಫ್ಕೋರ್ಸ್ ಸಾಕಷ್ಟು ಕಡೆಗಳಲ್ಲಿ ಇವತ್ತು ಪ್ಯೂರ್ ಡ್ರಿಂಕಿಂಗ್ ವಾಟರೇ ನಮಗೆ ಅವೈಲೇಬಲ್ ಇಲ್ಲ. ಒಂದು ರಿಸರ್ಚಿನ ಪ್ರಕಾರ, ಒಂದು ಸ್ಟಡಿಯ ಪ್ರಕಾರ, ಅಪ್ಕಮಿಂಗ್ ಡೇಸ್ನಲ್ಲಿ, ಮುಂದಿನ ದಿನಗಳಲ್ಲಿ ನಮ್ಮ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಮಗೆ ಕುಡಿಯೋದಕ್ಕೆ ನೀರು ಸಿಗೋದಿಲ್ಲ, ಪ್ಯೂರ್ ಡ್ರಿಂಕಿಂಗ್ ವಾಟರ್ ಸಿಕ್ಕಲ್ಲ, ಫುಡ್ ಸ್ಕೇರ್ಸಿಟಿ ಶುರುವಾಗುತ್ತೆ. ಅಷ್ಟರ ಮಟ್ಟಿಗಿನ ಸಮಸ್ಯೆಗಳು ಕೂಡ ನಮ್ಮ ದೇಶವನ್ನು ಕಾಡತ್ತೆ ಅಂಥೇಳಿ ಕೂಡ ಒಂದು ರಿಸರ್ಚ್ ಕೂಡ, ಎನ್ವಿರಾನ್ಮೆಂಟಲ್ ಕನ್ಸರ್ನ್ ಇರ್ತಕ್ಕಂಥ ಒಂದು ರಿಸರ್ಚ್ ಕೂಡ, ಒಂದು ರಿಪೋರ್ಟನ್ನು ಕೂಡ ಕೊಡತ್ತೆ. ಸೊ ಅಂದರೆ ಜಸ್ಟ್ ಇಮ್ಯಾಜಿನ್, ನಾವು ಎಲ್ಲಿಗೆ ಬಂದು ನಿಂತಿದ್ದೇವೆ, ಇವತ್ತು ಎಲ್ಲಿದ್ದೇವೆ. ನಿಜವಾಗ್ಲೂ ಕೂಡ ನಮ್ಮ ದೇಶದಲ್ಲಿ ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಪ್ಯೂರ್ ಡ್ರಿಂಕಿಂಗ್ ವಾಟರ್ನ ನಾವು ಕೊಡ್ತಾ ಇದ್ದೀವ ನಿಜವಾಗ್ಲೂ? ಅವರ ಕುಡಿತಕ್ಕಂತಹ ವಾಟರ್ ಕ್ವಾಲಿಟಿ ನಿಜವಾಗ್ಲೂ ಇದೆಯಾ, ಅದರಲ್ಲಿ ಕ್ವಾಲಿಟಿ ಇದೆಯಾ ಇಲ್ವಾ? ನಾವು ಯಾಕೆ ಅದನ್ನು ಮಾಡೋಕ್ಕಾಗ್ತಿಲ್ಲ, ಸರ್ಕಾರವು ಕೂಡ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ, ಈ ಥರದ ಸಾವಿರಾರು ಪ್ರಶ್ನೆಗಳು ಕೂಡ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಇವುಗಳ ಬಗ್ಗೆ ಕೂಡ ನಾವು ಸಾಕಷ್ಟು ಗಮನವನ್ನು ಕೊಡಬೇಕಾಗತ್ತೆ, ಯಾಕೆಂದರೆ ಇದು ಪ್ರತಿಯೊಬ್ಬ ವ್ಯಕ್ತಿಯ ಮನುಷ್ಯನ ಜೀವನದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಇದು ಇವತ್ತು ಆಗಿದೆ ಇರಬಹುದು, ಅದರ ಒನ್ ಫೈನ್ ಡೇ ಡೆಫಿನೆಟ್ಲಿ ಪ್ರತಿಯೊಬ್ಬ ವ್ಯಕ್ತಿ ಮೇಲೂ ಕೂಡ ಇಂಡಿವಿಜುವಲ್ ಆಗಿ ಕೂಡ ಇವುಗಳು ಎಲ್ಲವೂ ಕೂಡ ಇಂಪ್ಯಾಕ್ಟನ್ನು ಕೂಡ ಮಾಡುತ್ತೆ. ಸೊ ಹಾಗಾಗಿ ಅವುಗಳ ಬಗ್ಗೆ ನಾವು ಇನ್ಫಾರ್ಮೇಶನ್ಸ್ಗಳನ್ನು ಕೊಡ್ತಕ್ಕಂತಹ ಅಗತ್ಯ ಇವತ್ತಿನ ದಿನಗಳಲ್ಲಿ ಹೆಚ್ಚಾಗಿ ಕೂಡ ಇರತಕ್ಕಂಥದ್ದು. ಸೊ ಬೇಸಿಕಲಿ ಇಫ್ ಇಟ್ ಹ್ಯಾಡ್ ಅಫೆಕ್ಟೆಡ್ ದ ಎನ್ವಿರಾನ್ಮೆಂಟ್ ಇನ್ ಎನಿ ವೇ, ಸೊ ಈ ರೀತಿಯಾಗಿ ಸಮಾಜದಲ್ಲಿ ಅಥವಾ ನಮ್ಮ ಎನ್ವಿರಾನ್ಮೆಂಟಿನ ಮೇಲೆ ಏನಾದರೂ ಅಡ್ವರ್ಸ್ ಎಫೆಕ್ಟ್ಸ್ಗಳನ್ನು ಮಾಡಿದ್ದೇ ಆದರೆ, ಸೊ ದೆನ್ ಇಟ್ಸ್ ಎ ಫೇರ್ ಗೇಮ್ ಫಾರ್ ಎನ್ವಿರಾನ್ಮೆಂಟಲ್ ಜರ್ನಲಿಸಮ್. ನಿಜವಾಗ್ಲೂ ಕೂಡ ನಾವು ಏನು ವರದಿಗಳನ್ನು ಮಾಡ್ತಾ ಇದ್ದೀವಿ, ನಾವು ಅಂದರೆ ಎನ್ವಿರಾನ್ಮೆಂಟನ್ನು ಕುರಿತಾಗಿ, ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಏನು ವರದಿಗಳನ್ನು ಮಾಡ್ತಾ ಇದ್ದೀವಿ, ಪರಿಸರದ ಮೇಲೆ ಆಗ್ತಿರ್ತಕ್ಕಂಥ ಹಾನಿಗಳು ಏನಿದ್ದಾವೆ, ಅಲ್ಲಿ ಆಗ್ತಿರ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ ನಿಜವಾಗ್ಲೂ ಕೂಡ ನಾವು ಸರಿಯಾಗಿ ಹೇಳಿದ್ದೇ ಆದರೆ, ಅವುಗಳ ಬಗ್ಗೆ ಕುರಿತಾಗಿ ಸರ್ಕಾರ ಆಗಲಿ ಅಥವಾ ಇನ್ಯಾವುದೋ ಸಂಘ ಸಂಸ್ಥೆಗಳಾಗಲಿ ಮತ್ತೊಂದಾಗಲಿ ಏನಾದರೂ ಗಮನವನ್ನು ಹರಿಸಿತ್ತು ಅನ್ನೋದಾದರೆ, ನಿಜವಾಗ್ಲೂ ಕೂಡ ನಾವು ಎನ್ವಿರಾನ್ಮೆಂಟನ್ನು ಕನ್ಸರ್ನ್ ಇಟ್ಕೊಂಡು ಕೆಲಸವನ್ನೇ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅನ್ನೋದಾದರೆ, ಅದು ನಿಜವಾಗ್ಲೂ ಕೂಡ ನಮ್ಮ ಪತ್ರಿಕೋದ್ಯಮಕ್ಕೆ, ಅದರಲ್ಲೂ ಕೂಡ ಪರಿಸರ ಪತ್ರಿಕೋದ್ಯಮಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಬಗ್ಗೆ ನಾವು ತುಂಬ ಹೆಮ್ಮೆಯಿಂದ ಕೂಡ ನಾವು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಒಂದಷ್ಟು ನಿಜವಾಗ್ಲೂ ಟ್ರಾನ್ಸ್ಪರೆಂಟ್ ಆಗಿ, ಮತ್ತು ಹಾಗೆಯೇ
ಪ್ರಾಮಾಣಿಕವಾಗಿ ಕೂಡ ನಾವು ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ ಆ ನಿಟ್ಟಿನಲ್ಲಿ. ಯಾಕಂದರೆ ಎನ್ವಿರಾನ್ಮೆಂಟ್ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನ ಆಸ್ತಿ, ಅವುಗಳನ್ನು ಅನುಭವಿಸ್ತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಅಂದರೆ ಹಕ್ಕು ಕೂಡ ಆಗಿರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಶುದ್ಧ ಕುಡಿಯುವ ನೀರು ಬೇಕು, ಶುದ್ಧವಾಗಿರ್ತಕ್ಕಂತಹ ಗಾಳಿ ಕೂಡ ಅಲ್ಲಿ ಬೇಕಾಗತ್ತೆ. ಯಾರೋ ಒಬ್ಬನಿಗೆ ಗಾಳಿ ಫ್ರೆಶ್ ಏರ್ ಬೇಕು ಅಥವಾ ಇನ್ಯಾರೋ ಒಬ್ಬನಿಗೆ ಬೇಡ ಅಂತ ಹೇಳಿ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ನಿಸರ್ಗದಲ್ಲಿ ಇರ್ತಕ್ಕಂತಹ ಅಥವಾ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ಇಲ್ಲಿರ್ತಕ್ಕಂತಹ ಗಾಳಿ, ನೀರು ಮತ್ತು ಏನೆಲ್ಲ ಆಕಾಶ ಇದ್ದಾವೆ ಅವೆಲ್ಲವೂ ಕೂಡ ಎಲ್ಲವನ್ನೂ ಅನುಭವಿಸ್ಲಿಕ್ಕೆ ಹಾಕಿರ್ತಕ್ಕಂಥದ್ದು. ಸೊ ಹಾಗಾಗಿ ಅವುಗಳನ್ನು ನಾವು ಪ್ರೊಟೆಕ್ಟ್ ಮಾಡೋ ನಿಟ್ಟಿನಲ್ಲಿ ನಿಜವಾಗ್ಲೂ ಕೂಡ ನಾವು ಫೇರ್ ಜರ್ನಲಿಸಮನ್ನು ಮಾಡಬೇಕಾಗತ್ತೆ. ಅದು ನಿಜವಾದ ಪತ್ರಕರ್ತನ ಕರ್ತವ್ಯ ಕೂಡ ಆಗಿರ್ತಕ್ಕಂಥದ್ದು. ಇಟ್ ಈಸ್ ನಾಟ್ ಜಸ್ಟ್ ದ ಎನ್ವಿರಾನ್ಮೆಂಟ್ ಆ್ಯಸ್ ಮೋಸ್ಟ್ ಪೀಪಲ್ ಥಿಂಕ್ ಆಫ್ ಇಟ್ಸ್ both the large and personal effects created by these subjects. ನಿಜವಾಗ್ಲೂ ಕೂಡ ನಾವು ಎನ್ವಿರಾನ್ಮೆಂಟ್ಗಳನ್ನು ಬಗ್ಗೆ ಕನ್ಸರ್ನ ಇಟ್ಕೊಂಡು ಕೆಲಸವನ್ನು ಮಾಡಿದಾಗ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಕೂಡ ಕೆಲಸವನ್ನು ಅಂದರೆ ಸಾಮಾಜಿಕವಾಗಿ ಕೂಡ ನಾವು ಪರಿಸರವನ್ನು ಉಳಿಸ್ತಕ್ಕಂತಹ ನಿಟ್ಟಿನಲ್ಲಿ ನಾವು ನಮ್ಮ ಕಾಂಟ್ರಿಬ್ಯೂಷನನ್ನು ಕೊಟ್ಟ ಹಾಗೆ ಆಗುತ್ತೆ. ಅದರ ಜೊತೆ ಜೊತೆಗೆ ಪರ್ಸ್ನಲ್ಲಾಗಿ ಕೂಡ ಅಂದರೆ ನಾವು ಒಂದು ಆತ್ಮತೃಪ್ತಿಯೂ ಕೂಡ ಇರುತ್ತೆ. ನಾನು ಒಂದು ಸಮಾಜಕ್ಕೆ ನನ್ನ ಪರಿಸರಕ್ಕೆ ನಾನು ಒಂದಷ್ಟು ಕಾಂಟ್ರಿಬ್ಯೂಷನ್ಸನ್ನು ಮಾಡಿದ್ದೀನಿ, ಅದರ ಮೂಲಕ ನಾನು ಇಷ್ಟರ ಮಟ್ಟಿಗಿನ ಬದಲಾವಣೆಗಳು ತರೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಆತ್ಮತೃಪ್ತಿಯೂ ಕೂಡ ನನಗೆ ಇರುತ್ತೆ, ಒಂದು ಖುಷಿ ಇರುತ್ತೆ. ನಾವೊಂದು ಗಿಡ ನೆಟ್ಟು ಅದಕ್ಕಿಂತ ಚೆನ್ನಾಗಿ ಬೆಳೆದು ಅದೊಂಚೂರು ದೊಡ್ಡ ಮರ ಆಗುತ್ತೆ ಅಂತಂದಾಗ ಅದ್ರ ಮರದ ಕೆಳಗಡೆ ಕೂತ್ಕೊಳ್ಳಿಕ್ಕೆ ನಮಗೆ ಸಾಕಷ್ಟು ಖುಷಿ ಅನಿಸುತ್ತೆ. ಅಲ್ಲೆಲ್ಲೋ ಒಂದು ಕಡೆ ನಮಗೊಂದು ರೀತಿಯ ಅತೃಪ್ತಿ ಭಾವನೆ ಬರುತ್ತೆ, ಅಲ್ಲೇನೋ ಒಂದು ನಮಗೆ ನಮ್ಮ ಮನಸ್ಸಿಗೆ ಒಂದು ಖುಷಿ ಆಗುತ್ತೆ. ಹೌದಪ್ಪ, ಇದು ನಾನು ನೆಟ್ಟಿದ ಮರ, ನನ್ನ ಇವತ್ತು ಇಷ್ಟು ದೊಡ್ಡದಾಗಿದೆ ಇವತ್ತು. ಸೊ ಆ ಥರದ ಒಂದು ಸಾರ್ಥಕ ಮನೋಭಾವನೆ ಕೂಡ ಒಂದು ಭಾವನೆ ಕೂಡ ನಮ್ಮಲ್ಲಿ ಬೆಳೀತಕ್ಕಂಥದ್ದು. ಅಷ್ಟರ ಮಟ್ಟಿಗಿನ ಒಂದು ಕಾಂಟ್ರಿಬ್ಯೂಷನ್ಸನ್ನು ಕೂಡ ನಾವಲ್ಲಿ ಕೊಡಬೇಕಾಗುತ್ತೆ. ಸೊ ಆಲ್ವೇಸ್ ರೆಪ್ರೆಸೆಂಟೆಡ್ ಆನ್ ಇಂಪಾರ್ಟೆಂಟ್ ಪಾರ್ಟ್ ಆಫ್ ಪೀಪಲ್ಸ್ ಪರ್ಸೆಪ್ಷನ್ಸ್ ಆಫ್ ದ ವರ್ಲ್ಡ್. ನಾವು ಯಾವಾಗಲೂ ಕೂಡ ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಪ್ರಪಂಚದಲ್ಲಿ ಅವರ ದೃಷ್ಟಿಯಿಂದ ಸಮಾಜಕ್ಕೆ ನಾವು ಏನನ್ನು ಒಳ್ಳೆಯದನ್ನು ಕೊಡಬಹುದು, ಅವ ಸಮಾಜಕ್ಕೆ ನಾವು ಯಾವುದು ಯಾವುದನ್ನು ಒಳ್ಳೆ ರೀತಿಯಾಗಿ ನಾವು ಅವ್ರಿಗೆ ಕಾಂಟ್ರಿಬ್ಯೂಷನ್ಸನ್ನು ಕೊಡಬಹುದು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ನನ್ನ ಒಬ್ಬ ಸ್ವಾರ್ಥಕ್ಕೋಸ್ಕರ ನಾನು ಬದುಕ್ತಕ್ಕಂಥದ್ದಲ್ಲ, ಇಲ್ಲಿ ಎಲ್ಲರೂ ಇದ್ದಾರೆ, ಅವ್ರಗಳೆಲ್ಲದರ ಒಂದು ಏಳಿಗೆಗೆ ನಾನು ಬದುಕಬೇಕಾಗತ್ತೆ. ಅವರನ್ನು ಕೂಡ ನಾನೊಬ್ಬಳೇ ಊಟ ಮಾಡಿದ್ರೆ ಸಾಕಾಗಲ್ಲ, ನನ್ನ ಜೊತೆಗೆ ಮತ್ತೊಬ್ಬರು ಇರ್ತಕ್ಕಂತಹ ವ್ಯಕ್ತಿಗೂ ಕೂಡ ನಾನು ಊಟ ಹಾಕಿ ನನ್ನಲ್ಲಿ ಸ್ವಲ್ಪ ನನ್ನ ಹತ್ರ ಏನಿದೆ ಅದನ್ನೇ ಹಂಚಿಕೊಂಡು ತಿಂದಾಗ ನನಗೆ ಖುಷಿನೂ ಆಗತ್ತೆ, ತೃಪ್ತಿಯೂ ಕೂಡ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ನಾವು ಇಡೀ ಸಮಾಜದ ದೃಷ್ಟಿಯಿಂದ, ಇಡೀ ಪ್ರಪಂಚದ ದೃಷ್ಟಿಕೋನದಿಂದ ನಾವು ಅವುಗಳನ್ನು ಪ್ರತಿನಿಧಿಸ್ತಕ್ಕಂತಹ ಕೆಲಸವನ್ನು ನಾವು ಯಾವತ್ತೂ ಕೂಡ ಮಾಡಬೇಕೇ ಹೊರತು ಸ್ವಾರ್ಥಕ್ಕಾಗಿ ಯಾವತ್ತೂ ಕೂಡ ನಾವು ಬದುಕೋತಕ್ಕಂಥದ್ದು ಅಥವಾ ನಮ್ಮ ಪತ್ರಿಕೋದ್ಯಮವನ್ನು ಬಳಸ್ಕೊಳ್ತಕ್ಕಂತಹ ಕೆಲಸವನ್ನು ನಾವು ಯಾವತ್ತೂ ಕೂಡ ಮಾಡಬಾರ್ದು. ಪೀಪಲ್ ಹ್ಯಾವ್ ಬಿಕಮ್ ಮೋರ್ ಆ್ಯಂಡ್ ಮೋರ್ ಇಂಟ್ರೆಸ್ಟ್ ಆ್ಯಂಡ್ ಕನ್ಸರ್ನ್ಡ್ ಅಬೌಟ್ ದ ಥಿಂಗ್ಸ್ ಗೋಯಿಂಗ್ ಆನ್ ಅರೌಂಡ್ ದಮ್. ಸೊ ನಮ್ಮ ಸುತ್ತಮುತ್ತ ಏನೆಲ್ಲ ಆಗ್ತಾ ಇದೆ ಅವುಗಳ ಬಗ್ಗೆ ಜನ ಇಂಟ್ರೆಸ್ಟನ್ನು ತೋರಿಸ್ತಾರೆ, ಹಾಗೆಯೇ ಅವುಗಳ ಬಗ್ಗೆ ಒಂದಷ್ಟು ಕನ್ಸರ್ನನ್ನು ಕೂಡ ತೋರಿಸ್ತಕ್ಕಂಥದ್ದು. ಯಾಕಂದರೆ ನನ್ನ ಮನೆಯಲ್ಲಿ ನಮಗೆ ಸ್ವಲ್ಪ ಸ್ವಚ್ಛ ಭಾರತ ಅಭಿಯಾನ, ಸೊ ಈ ಥರದ್ದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಸ್ವಲ್ಪ ನಮಗೆ ಅನಿಸೋದಕ್ಕೆ ಶುರುವಾಗಿದೆ. ಈ ಸ್ವಚ್ಛ ಭಾರತ ಅಭಿಯಾನದಿಂದಾಗಿ ನಾವು ಹಸಿ ಕಸ ಮತ್ತು ಒಣಕಸವನ್ನು ನಾವು ಸೆಗ್ರಿಗೇಟ್ ಮಾಡ್ತಾ ಇದ್ದೀವಿ, ಡ್ರೈ ವೇಸ್ಟ್ ಮತ್ತು ವೆಟ್ ವೇಸ್ಟು ಕೆಮಿಕಲ್ ವೇಸ್ಟ್ ಅಂತೇಳಿ ಅವುಗಳನ್ನು ಸೆಗ್ರಿಗೇಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ನಮಗೆ ಆ ಕಾನ್ಷಿಯಸ್ನೆಸ್ ಬರೋದಕ್ಕೆ ಶುರುವಾಗಿದೆ. ಹೌದು, ನಾವು ಇವುಗಳನ್ನು ಎರಡನ್ನೂ ಸೆಗ್ರಿಗೇಟ್ ಮಾಡಬೇಕು. ಇದರಿಂದಾಗಿ ಪ್ಲಾಸ್ಟಿಕ್ಗಳನ್ನು ಹೆಚ್ಚು ಉಪಯೋಗಿಸೋದ್ರಿಂದ ಸಮಾಜಕ್ಕೆ ನಮಗೆ ಏನಾಗ್ತಾ ಇದೆ, ಪ್ರಾಣಿಗಳಿಗೆ ನಾವು ಏನನ್ನು ಕೊಡ್ತಾ ಇದ್ದೀವಿ, ಇವುಗಳಿಂದಾಗಿ ಏನೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಒಂದಷ್ಟು ಕನ್ಸರ್ನ್ ಬರೋದಕ್ಕೆ ಶುರುವಾಗಿದೆ. ಸೊ ಹಾಗಾಗಿ ಜನಗಳು ಯೋಚನೆ ಮಾಡ್ತಾ ಇದ್ದಾರೆ. ಸೊ ಹೌದು, ನಾವು ಇವತ್ತು ತಾನೂ ಕೂಡ ನಾನು ಈ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋದನ್ನು ಕಮ್ಮಿ ಮಾಡಬೇಕು, ಅದ್ರ ಬದಲಾಗಿ ಆಲ್ಟರ್ನೇಟಿವ್ ಜೂಟ್ ಬ್ಯಾಗ್ ಇರ್ಬೋದು ಅಥವಾ ಕ್ಲಾತ್ ಬ್ಯಾಗ್ ಇರ್ಬೋದು ಅಥವಾ ಪೇಪರ್ ಬ್ಯಾಗ್ಗಳಿರ್ಬೋದು ಇವುಗಳನ್ನು ನಾನು ಹೆಚ್ಚು ಯೂಸ್ ಮಾಡಬೇಕು, ಅದರ ಮೂಲಕ ನನ್ನ ಸೊಸೈಟಿಗೆ ಅಥವಾ ನನ್ನ ಎನ್ವಿರಾನ್ಮೆಂಟಿಗೆ ನಾನು ಒಂದಷ್ಟು ಕಾಂಟ್ರಿಬ್ಯೂಷನನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಜನಗಳು ಮನಸ್ಥಿತಿಗಳು ಇವತ್ತು ಬದಲಾಗಿದೆ. ಎಲ್ಲರೂ ಕೂಡ ಗೋ ಗ್ರೀನ್ ಆಗಬೇಕು ಅಂತ ಹೇಳಿ ಮಾತಾಡ್ತಾರೆ, ಕೆಲವರೆಲ್ಲರೂ ಕೂಡ ಅದನ್ನು ಸ್ವಲ್ಪ ಆ್ಯಕ್ಚುಲಾಗಿ ನಿಜವಾಗ್ಲೂ ಇಂಪ್ಲಿಮೆಂಟ್ ಮಾಡ್ತಕ್ಕಂತಹ ನಿಟ್ಟಿನಲ್ಲಿ ಕೂಡ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ನೆಗೆಟಿವ್ ಆಗಿ ಇರೋದಿಲ್ಲ, ಎಲ್ಲವೂ ಪಾಸಿಟಿವ್ ಆಗಿರೋದಿಲ್ಲ, ಆದರೆ ಸ್ವಲ್ಪ ಪಾಸಿಟಿವ್ ಆಸ್ಪೆಕ್ಟಲ್ಲಿ ನಾವು ಯೋಚನೆ ಮಾಡೋಣ, ಪಾಸಿಟಿವ್ ಚೇಂಜಸ್ಸನ್ನು ನಮ್ಮ ಎನ್ವಿರಾನ್ಮೆಂಟಲ್ಲಿ ತರ್ತಕ್ಕಂತಹ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಕೂಡ ಮಾಡುವ ಯೋಚನೆಯನ್ನು ಮಾಡಬೇಕಾಗುತ್ತೆ. ಸೊ ದಿಸ್ ಇನ್ಕ್ರೀಸ್ಡ್ ಅವೇರ್ನೆಸ್ ಹ್ಯಾಸ್ ಡೈರೆಕ್ಟ್ಲಿ ಟ್ರಾನ್ಸ್ಲೇಟೆಡ್
ಅಂದರೆ ನಾವು ಯಾವಾಗ ಒಂದಷ್ಟು ಅವೇರ್ನೆಸ್ಸನ್ನು ಡೈರೆಕ್ಟಾಗಿ ಈ ಥರ ಮಾಧ್ಯಮಗಳ ಮೂಲಕ ನಾವು ಕೊಡೋದಕ್ಕೆ ಶುರು ಮಾಡ್ತೇವೆ, ಲೈಕ್ ನಾ ಈಗಾಗಲೇ ಹೇಳ್ದಂಗೆ ಸ್ವಚ್ಛ ಭಾರತ ಅಭಿಯಾನ್, ಅವುಗಳಲ್ಲಿ ಒಣಕಸ ಮತ್ತು ಹಸಿ ಕಸದ ಬಗ್ಗೆ ನಾವು ಇಂಪಾರ್ಟೆನ್ಸನ್ನು ಹೇಳಿದ್ವಿ, ಪ್ಲಾಸ್ಟಿಕ್ ಯೂಸೇಜ್ಗಳ ಬಗ್ಗೆ, ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋದ್ರಿಂದ ಏನೆಲ್ಲ ಎನ್ವಿರಾನ್ಮೆಂಟ್ಗೆ ಹಾರ್ಮ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಮಾತಾಡ್ತಾ ಇದ್ವಿ. ಸೊ ಇವುಗಳ ಪರಿಣಾಮವಾಗಿ ಎಷ್ಟೊಂದು ಗೌರ್ನಮೆಂಟ್ ಕೂಡ ಒಂದಷ್ಟು ಇನಿಷಿಯೇಟಿವ್ಸ್ಗಳನ್ನು ತಗೊಂಡಿದೆ, ಪ್ಲಾಸ್ಟಿಕ್ಸ್ಗಳನ್ನು ಬ್ಯಾನ್ ಮಾಡಿದ್ದಾವೆ, ಆಯಿತಾ. ಸೊ ಜನಗಳು ಎಲ್ಲೂ ಕೂಡ ಹೊರಗಡೆ ಹೋಗಬೇಕಾದ್ರೆ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬಾರ್ದು, ಪ್ಲಾಸ್ಟಿಕ್ ಕವರ್ಸ್ಗಳನ್ನು ಯೂಸ್ ಮಾಡಬಾರ್ದು, ಅದರ ಬದಲಾಗಿ ಅವರು ಬಟ್ಟೆ ಬ್ಯಾಗನ್ನು ಅಥವಾ ಮನೆಯಿಂದ ಒಂದು ಬ್ಯಾಗನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋಷ್ಟರ ಮಟ್ಟಿಗೆ ಒಂದು ಕಾನ್ಷಿಯಸ್ ಕೂಡ ಇವತ್ತು ಸ್ವಲ್ಪ ಹೆಚ್ಚಾಗ್ತಾ ಇರೋದನ್ನು ಕೂಡ ನಾವು ನೋಡ್ತೇವೆ. ಕೆಲವೊಂದು ನಗರಗಳಲ್ಲಿ ಕೂಡ ಪ್ಲಾಸ್ಟಿಕ್ಗಳನ್ನು ಕಂಪಲ್ಸರಿಯಾಗಿ ಪ್ಲಾಸ್ಟಿಕ್ ಯೂಸೇಜನ್ನು ಕಂಪಲ್ಸರಿ ಬ್ಯಾನ್ ಮಾಡಿದ್ದಾರೆ. ಸೊ ಅಷ್ಟರ ಮಟ್ಟಿಗಿನ ಬದಲಾವಣೆಗಳು ಕೂಡ ನಮ್ಮ ಸಮಾಜದಲ್ಲಿ ಆಗ್ತಾ ಇದೆ. ಸೊ ಇವುಗಳ ಈ ರೀತಿಯಾಗಿ ನಾವು ಜಾಗೃತಿಯನ್ನು ಹೆಚ್ಚು ಹೆಚ್ಚು ಮೂಡಿಸೋದ್ರ ಮೂಲಕ ಸಮಾಜದಲ್ಲಿ ನಾವು ಒಂದಷ್ಟು ಪಾಸಿಟಿವ್ ಚೇಂಜಸ್ಸನ್ನು ಕೂಡ ತರೋದಕ್ಕೆ ಸಾಧ್ಯ ಆಗುತ್ತೆ ಅಂತಲೇ ಕೂಡ ಹೇಳ್ಬೋದು. ಸೊ ಇನ್ಕ್ರೀಸ್ಡ್ ನೀಡ್ ಫಾರ್ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಪ್ರೋಗ್ರಾಮ್ ಆ್ಯಂಡ್ ನ್ಯೂಸ್. ಸೊ ಈ ನಿಟ್ಟಿನಲ್ಲಿ ನಾವು ಇನ್ನಷ್ಟು ಈ ಪರಿಸರದ ಕುರಿತಾಗಿ ಅದನ್ನಷ್ಟು ಅಧ್ಯಯನವನ್ನು ಮಾಡಬೇಕಾಗಿದೆ, ಅವುಗಳನ್ನು ರಕ್ಷಣೆ ಮಾಡ್ತಕ್ಕಂತಹ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಕೊಡಬೇಕಾಗತ್ತೆ, ಹೆಚ್ಚು ಹೆಚ್ಚು ಸುದ್ದಿಯನ್ನು ಕೊಡಬೇಕಾಗತ್ತೆ, ಅದರ ಮೂಲಕ ನಾವು ಜನರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂತಹ ನಿಟ್ಟಿನಲ್ಲಿ ಕೂಡ ನಾವು ಕೆಲಸವನ್ನು ಇನ್ನಷ್ಟು ಕೂಡ ಹೆಚ್ಚು ಹೆಚ್ಚು ಮಾಡಬೇಕಾಗತ್ತೆ. ಆ್ಯಸ್ ಮೋರ್ ಇನ್ಫಾರ್ಮೇಷನ್ ಅಬೌಟ್ ಹೌ ಥಿಂಗ್ಸ್ ಇಂಪ್ಯಾಕ್ಟ್ ಪೀಪಲ್ ಆ್ಯಂಡ್ ದ ಗ್ಲೋಬ್. ಸೊ ನಾವು ಯಾವ ರೀತಿ ನಮ್ಮ ಸಮಾಜದ ಮೇಲೆ, ನಮ್ಮ ಪ್ರಪಂಚದ ಮೇಲೆ ಏನೆಲ್ಲ ನಾವು ಕೊಡ್ತಕ್ಕಂತಹ ಮಾಹಿತಿಗಳು ಇಂಪ್ಯಾಕ್ಟ್ ಮಾಡತ್ತೆ ಅನ್ನೋದನ್ನ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ನಾವು ಹೆಚ್ಚು ಪಾಸಿಟಿವ್ ಸುದ್ದಿಗಳನ್ನು ಕೊಡೋದ್ರಿಂದ ಅವರಲ್ಲಿ ಕೂಡ ಪಾಸಿಟಿವ್ ಚೇಂಜಸ್ಗಳು ಆಗೋದಕ್ಕೆ ಶುರುವಾಗತ್ತೆ. ಕಮ್ಸ್ ಆನ್ ಲೈಟ್ ದ ಇಂಟ್ರೆಸ್ಟ್ ಇನ್ ಅಂಡ್ ಇಂಪಾರ್ಟೆನ್ಸ್ ಆಫ್ ಎನ್ವಿರಾನ್ಮೆಂಟಲ್ ಜರ್ನಲಿಸಮ್ ಇನ್ಕ್ರೀಸಸ್ ಅಕಾರ್ಡಿಂಗ್ಲಿ. ನಾವು ಯಾವಾಗ ನಾವು ಪರಿಸರದ ಬಗ್ಗೆ ಸ್ವಲ್ಪ ಗಮನ ಕೊಡ್ತೀವಿ, ಕೇರ್ ಮಾಡ್ತೀವಿ, ಇದು ನಮ್ಮದು ಅನ್ನೋ ಒಂದು ಅಟ್ಯಾಚ್ಮೆಂಟನ್ನು ಇಟ್ಕೊಂಡು ನಾವು ಬೆಳೆಸೋದಕ್ಕೆ ಶುರು ಮಾಡ್ತೀವಿ, ನಮ್ಮ ಗ್ಲೋಬನ್ನು ನಾವು ಅಥವಾ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ನಾವು ತುಂಬ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ಒಂದು ಆಸಕ್ತಿಯನ್ನು ನಾವು ಯಾವಾಗ ಹೆಚ್ಚು ಹೆಚ್ಚು ತೋರಿಸೋದಕ್ಕೆ ಶುರು ಮಾಡ್ತೀವಿ, ಪತ್ರಿಕೋದ್ಯಮದಲ್ಲಿ ಕೂಡ ಅವುಗಳ ಕುರಿತಾಗಿ ನಾವು ಯಾವಾಗ ಇವುಗಳ ಮೆಸೇಜ್ಗಳನ್ನು ಕೊಡ್ತಕ್ಕಂತಹದ್ದು, ಇನ್ಫಾರ್ಮೇಷನ್ಸ್ಗಳನ್ನು ಕೊಡ್ತಕ್ಕಂತಹದ್ದು, ಹೆಚ್ಚು ಹೆಚ್ಚು ಪ್ರೋಗ್ರಾಮನ್ನು ಕೊಡ್ತಕ್ಕಂತಹದ್ದು, ಇವುಗಳನ್ನು ನಾವು ಮಾಡೋದ್ರ ಮೂಲಕವೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ಅವೇರ್ನೆಸ್ಸನ್ನು ಮೂಡಿಸೋದಕ್ಕಾಗತ್ತೆ, ಅವನು ಕೂಡ ಆ ಒಂದು ಎನ್ವಿರಾನ್ಮೆಂಟನ್ನು ಪ್ರೊಟೆಕ್ಟ್ ಮಾಡೋ ನಿಟ್ಟಿನಲ್ಲಿ ಕೂಡ ಅವನು ಕೂಡ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ ಆಗಿ ಅವನು ಕೂಡ ಕಾಂಟ್ರಿಬ್ಯೂಷನ್ ಮಾಡೋದಕ್ಕೂ ಕೂಡ ಮುಂದಾಗ್ತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ನಾವು ಅವ್ರನ್ನ ಪ್ರೋವೋಕ್ ಮಾಡೋದಕ್ಕೆ, ಅವ್ರಿಗೆ ಇನ್ಸ್ಪೈರ್ ಮಾಡಲಿಕ್ಕೂ ಕೂಡ ನಮಗೆ ಅಷ್ಟರ ಮಟ್ಟಿಗೆ ನಾವು ಒಂದು ಸಾಮರ್ಥ್ಯವೂ ಕೂಡ ಮಾಧ್ಯಮಗಳಿಗೆ ಕೂಡ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಎನ್ವಿರಾನ್ಮೆಂಟ್ ಜರ್ನಲಿಸಮನ್ನು ಮತ್ತಷ್ಟು ಹೆಚ್ಚು ಮಾಡ್ತಕ್ಕಂತಹ ಕೆಲಸವನ್ನು, ಅಂದರೆ ಪರಿಸರದ ಕುರಿತಾಗಿ ಮತ್ತಷ್ಟು ಮಾಹಿತಿಗಳನ್ನು, ಹೆಚ್ಚು ಹೆಚ್ಚು ವಿಷಯಗಳನ್ನು ಕಲೆ ಹಾಕ್ತಕ್ಕಂತಹದ್ದು, ಅವುಗಳ ಕುರಿತಾಗಿ ಬರೀ ಮಾಹಿತಿ ಕೊಟ್ಟರೆ ಅಷ್ಟೇ ಸಾಲದು, ಅದುಗಳನ್ನು ಪ್ರಾಕ್ಟಿಕಲ್ ಆಗಿ ಎಕ್ಸಿಕ್ಯೂಷನ್ ಮಾಡ್ತಕ್ಕಂತಹ ಕೆಲಸಗಳನ್ನು ಕೂಡ ಮಾಡುವಂತಹ ಸಂದರ್ಭ ಸಿಚುಯೇಷನ್ಸ್ಗಳು ಇವತ್ತು ಕ್ರಿಯೇಟ್ ಆಗಿದೆ, ಅವುಗಳ ಬಗ್ಗೆ ನಾವು ಒಂದಷ್ಟು ಕಾನ್ಸಂಟ್ರೇಷನನ್ನು ಕೂಡ ಮಾಡಬೇಕಾಗತ್ತೆ. ಥ್ಯಾಂಕ್ ಯು.